नमस्कार जी कन्नड वाहिनिया समस्त वीक्षकरिगे निम्मेल्लर अच्चुमेच्चिन अमृत बिंदु अर्पिसुव महर्षिवाणि कार्यक्रम के आत्मीय आदरद सुस्वागत पवर्ड बाय शकुंतला हर्बल हेटोन ज्वेलरी पार्टनर श्री साई गोल्ड प्यालेस बसवनगुडी बेंगलूरु मत्तु सह प्रायोजकरु सिहि कहि चंद्रूरवर बोंबाड भोजन स्पाइसेस पाउडर्स एंड मसालास वीक्षकरे इदु शनिवारद विशेष महर्षिवाणि कार्यक्रम आषाढ़ मासद ई शुभ दिन एल्ला क्षेत्रगळल्लू अदरल्लू देवी देवालयगळल्ली बहळ विशेषवागी पूजा कैंकर्यगळन्नु निर्वहिसलागुत्ते हागागी आषाढ़ मासद इवत्तिन ई शुभ दिनदंदु नावु नम्म महर्षिवाणि कार्यक्रमदल्ली नोड्ता इरुवंतद्दु दर्शन माडुवंतद्दु सुंदर परिसरद मध्ये इरुवंतह श्री कोल्लूरु क्षेत्रवन्न हागिद्रे बन्नि होरडोण कोल्लूरिगे नमस्तेस्तु महामाये श्रीपीठेश्वर पूजिते शंखचक्रगदा हस्ते महालक्ष्मी नमोस्तुते ताई महालक्ष्मी न प्रार्थने माडतक्कंतद्दु जोतेगे विशेषवागिरतक्कंत सानिध्य दर्शन माडतक्कंतद्दु बेडिद वरगळन्न शीघ्रवागि दयपालिसतक्कंतद्दु पुट्ट बालकनिगे दर्शन कोट्टंत स्थळ जगत्तिगे ओडेयलागिरतक्कंत जगत्तन्ने कापाडतक्कंत ताई दर्शन कोट्टंत स्थळ इवत्तु नावु दर्शन माडुत्तिद्दीवि अंत परम पवित्रवारत स्थल पुट बालकन ती भयंकर कंडर सहित आ बालक भयबेदी तायन दर्शनमी तक आ रौद्रतन शांति रूप के तंद स्थल अंत परम पवित्रवारत स्थल बनी दर्शन बरण कोल्लूर श्री क्षेत्र मूकांबिका सानिध्य ताई मूकांबिके दर्शन इदु बहळ विशेषवागिरतक्कंतद्दु जगत्तन्न कापाडतक्कंतद्दु सृष्टि स्थिति लय इदु बहळ विशेषवागिरतक्कंतद्दु अंत भव्यवादंत विशेषवादंत शक्तिय क्षेत्र जोतेगे मातु बरदिद्दवनिगू सहित मातु कलिसुवंत स्थळ इंदिगू सहित साकष्टु मूल मंत्रगळन्न तंत्र भागवन्न तंत्र सारवन्न इल्लि साकष्टु जन अभ्यास माडुत्तारे साकष्टु जन ऋषिमुनि मद्दुकोंडु प्रतियोब्बरू सहित साधु संतरु इल्लि बंदु देविय दर्शन माडुत्तारे अंत विशेषवागिरतक्कंत नम्म कर्नाटक राज्यदल्लि इरतक्कंत कोल्लूरिन क्षेत्र श्री मूकांबिका सानिध्य
पद्मासन स्थिति देवी परब्रह्म स्वरूपिणी परमेश्वरी जगन्माता महालक्ष्मी नमोस्तुते ताय सानिध्यदल्ली स्वर्ण कवचितवागिरतक्कंत सुवर्णदिंद निर्मितवादंत विशेषवागिरतक्कंत विमान गोपुर विमान गोपुर तलभागदल्ले ताई गर्भगुडी इरतक्कंतद्दु विमान गोपुर बहळ विशेषवागिरतक्कंतद्दु ಈ ತಾಯಿಯ ಸಾನ್ನಿಧ್ಯಕ್ಕೆ ಹರಿದು ಬರತಕ್ಕಂತಹ ಭಕ್ತರು ಬರೀ ಕರ್ನಾಟಕ ರಾಜ್ಯವಷ್ಟೇ ಅಲ್ಲ ರಾಜ್ಯ ರಾಜ್ಯಗಳು ಹೊರ ರಾಜ್ಯಗಳಿಂದಲೂ ಸೇರಿದ ಕೇರಳ ತಮಿಳುನಾಡು ಮತ್ತು ಆಂಧ್ರ ನಾನಾ ಮೂಲಗಳಿಂದ ಇಲ್ಲಿಗೆ ಭಕ್ತರು ಆಗಮಿಸುತ್ತಾರೆ ಸಂಗೀತಕ್ಕೆ ಹೆಸರುವಾಸಿಯಾಗಿರತಕ್ಕಂತಹದು ಹಾಗೆ ಅಂತಹ ಗಾನಸುದೆ ಅಂತಹ ವಿಶೇಷವಾಗಿರತಕ್ಕಂತಹ ಗಾನ ಗಂಧರ್ವ ಗಾನಸುದೆ ನಾಲಿಗೆ ಮೇಲೆ ತಾಯಿ ಶಾರದೆ ನಲದಾಡಬೇಕಾದರೂ ಸಹಿತ ಈ ಸಾನ್ನಿಧ್ಯ ಸಾಕಷ್ಟು ಸಹಾಯದಲ್ಲಿದೆ ಜೊತೆಗೆ ಒಳಗಿರತಕ್ಕಂತಹ ತಾಯಿ ಬಹಳಷ್ಟು ವಿಶೇಷವಾದಂತಹ ರೀತಿ ಪ್ರತಿಯೊಬ್ಬರನ್ನು ಸಹಿತ ಕೈ ಬೀಸಿ ಕರೆದು ಆಶೀರ್ವದಿಸುತ್ತಿದ್ದಾಳೆ ಅಂತಹ ತಾಯಿಯ ಸಾನ್ನಿಧ್ಯವೇ ಕೊಲ್ಲೂರಿನ ಮುಕಾಂಬಿಕಾ ಕ್ಷೇತ್ರ ಬನ್ನಿ ಗರ್ಭಗುಡಿ ಹಾಗೂ ಪ್ರಾಕಾರ ಮಂಟಪವನ್ನು ದರ್ಶನ ಮಾಡಿ ಬರೋಣ नमस्ते अस्तु भगवन् विश्वेश्वराय महादेवाय त्र्यंबकाय त्रिपरांतकाय त्रिकाग्निकालाय कालाग्निरुद्राय नीलकंठाय मृत्युंजयाय सर्वेश्वराय सदाशिवाय श्रीमन् महादेवाय नमः। ई क्षेत्राधिपति वीरभद्र वीरभद्रन दर्शनवू सहित इदु बहळ विशेषवे सरि ओं त्र्यंबक महापुरुषाय नमः वीरभद्राय नमः ओं कैलासवासिनी नमः कवचिनी नमः गडोराय नमः भस्मोद्धोळित विग्रहाय नमः। चक्रराज सिंहासनेश्वरी श्री ललिता अम्बिके भुवनेश्वरी भगवतीय सानिध्य इंदिगू सहित ई भागदल्ली ताय सानिध्यदल्ली मक्कळिगे अक्षराभ्यासवन्नु माडिसतक्कंतहद्दु ओम प्रथमवागि अक्षराभ्यासवन्नु माडिसतक्कंतह सानिध्य ಈ ಸಾನ್ನಿಧ್ಯದಲ್ಲಿ ತಾಯಿ ಶಾರದೆಯನ್ನು ಆರಾಧನೆ ಮಾಡಿ ಪ್ರತಿಯೊಬ್ಬರು ಸಹಿತ ಬಂದವರು ತಾಯಿ ಶಾರದೆಯನ್ನು ಆರಾಧನೆ ಮಾಡಿ ನಂತರ ಗರ್ಭಗುಡಿಯಲ್ಲಿ ಇರತಕ್ಕಂತ ತಾಯಿ ಮೂಕಾಂಬಿಕೆಯ ದರ್ಶನವನ್ನು ಮಾಡುತ್ತಾರೆ ಅಂತ ವಿದ್ಯೆಯನ್ನು ದಾನ ಮಾಡತಕ್ಕಂತದ್ದು ವಿದ್ಯಾವಿರುದ್ಧಿ ಆಗತಕ್ಕಂತದ್ದು ವಿದ್ಯೆಯನ್ನು ಕೊಡತಕ್ಕಂತ ತಾಯಿಯ ಕ್ಷೇತ್ರದಲ್ಲಿ ನಾವಿದ್ದೇವೆ ತಾಯಿ ಶಾರದಂಬೆಯ ಅನುಗ್ರಹ ಪಡೆಯೋಣ ತಾಯಿ ಮೂಕಾಂಬಿಕೆಯ ಸಾನ್ನಿಧ್ಯದಲ್ಲಿ ವಿಶೇಷವಾದಂತಹ ರೀತಿ ಜ್ಞಾನಭಿಕ್ಷೆಯನ್ನು ಕೊಡತಕ್ಕಂತಹದ್ದು ತಾಯಿ ಶಾರದೆಯನ್ನು ಅನುಗ್ರಹ ಪಡೆದು ಮೊದಲನೆಯ ಓಂ ಪ್ರಥಮ ಅಕ್ಷರಭ್ಯಾಸವನ್ನು ಮಾಡತಕ್ಕಂತ ಸ್ಥಳ ಅಂದರೆ ಓಂಕಾರವನ್ನು ಬರಿತಕ್ಕಂತ ಸ್ಥಳ ತಾಯಿ ಶಾರದೆಯನ್ನು ಆರಾಧನೆ ಮಾಡತಕ್ಕಂತ ಸ್ಥಳ ಇದು ಶಾರದೆಯ ಮಂಟಪ ಸುಬ್ರಹ್ಮಣ್ಯೇಶ್ವರನ ಸಾನ್ನಿಧ್ಯ ಗಣಪತಿ ಸುಬ್ರಹ್ಮಣ್ಯೇಶ್ವರ ಶಾರದಮ್ಮನವರು ಲಕ್ಷ್ಮಿ ಸರಸ್ವತಿ ಇದೆಲ್ಲವೂ ಸಹಿತ ಈ ಕ್ಷೇತ್ರದಲ್ಲಿದೆ ಹಾಗೆ ಸುಬ್ರಹ್ಮಣ್ಯೇಶ್ವರನ ಸಾನ್ನಿಧ್ಯವು ಸಹಿತ ಅಷ್ಟೇ ವಿಶೇಷವಾಗಿದೆ ಜೊತೆಗೆ ನಾಗಾರಾಧನೆ ನಡೆಯತಕ್ಕಂತ ಸ್ಥಳ ಸಾಕಷ್ಟು ಇದು ಪರಿಶ್ರಮ ಕ್ಷೇತ್ರವಾದರಿಂದ ನಾಗಾರಾಧನೆ ಇಲ್ಲಿ ಬಹಳ ವಿಶೇಷವಾಗಿ ನಡೆಯುತ್ತೆ ಅಂತಹ ವಿಶೇಷವಾಗಿರತಕ್ಕಂತ ಸಾನ್ನಿಧ್ಯ ಇವತ್ತು ಇಂತಹ ಸಾನ್ನಿಧ್ಯವನ್ನು ದರ್ಶನ ಮಾಡುವಂತಹ ಭಾಗ್ಯ ಬಹುಶಃ ನಮ್ಮ ಪೂರ್ವಜನ್ಮದ ಪುಣ್ಯವೇ ಸರಿ ಬನ್ನಿ ತಾಯಿ ದರ್ಶನ ಮಾಡೋಣ ಜಗತ್ತಿನ ಕತ್ತಲನ್ನು ಹೊಡೆದೋಡಿಸ್ತಕ್ಕಂಥವು ಪ್ರತಿಯೊಬ್ಬರ ಜೀವನದಲ್ಲಿ ಇರತಕ್ಕಂಥ ಕತ್ತಲು ಹೊರಹೋಗಬೇಕಾದ್ರೆ ನಾವು ಬೆಳಕಿನಡೆಯಬೇಕು ಹಾಗೆ ಬೆಳಕನ್ನು ತಾಯಿಗೆ ತೋರಿಸಿ ಆ ಬೆಳಕಿನಿಂದ ನಮ್ಮ ಕತ್ತಲನ್ನು ನಾವು ಹೊಡೆದೋಡಿಸಿ ನಮ್ಮ ಜೀವನವನ್ನು ಸಹಿತ ಬೆಳಕಿನತ್ತ ತೆಗೆದುಕೊಂಡು ಹೋಗಬೇಕು ಅದಕ್ಕಾಗಿ ಈ ಕ್ಷೇತ್ರದಲ್ಲಿ ತುಪ್ಪದ ದೀಪ ಇದು ಬಹಳ ವಿಶೇಷವಾಗಿರತಕ್ಕಂಥದ್ದು
हरिं करासन गर्भिदां नरसिकां सौं क्लीं कलां बिभ्रदीं सवर्णां वरदारिणीं च प्रसदां दौतां त्रिनेत्रोज्ज्वलां वन्दे पृष्ठकपासमङ्कुशधरां सृग्भूषिताज्ज्वलां त्वां गौरीं त्रिपरां परात्परकलां श्रीचक्रसञ्चारिणीं भगवती श्रीरामराज्यदायिनी नमः भगवत्यांबिकाय नमः ललिताय नमः ॐ जातवेदसे सुनवाम सोममरादयतो निदहादिवेदाः सनः पर्षदत दुर्घाणि विश्वा नावे वसिन्धुं दुरितात्यग्निं वामग्निवर्णान् तमसा ज्वलन्तीं वैलोचनीं कर्मफले सुष्टाम् दुर्घान् देवीगुं शरणमहं प्रपद्येम सुतर सतरसे नमः अग्ने त्वन्वारयानव्यो अस्मान् स्वस्तिभिर्त दुर्घाणि विश्वा ओश्चपुत्वीं बहुधार्भुवीं भवादोका यतनया इषयोः विश्वाणिनो दुर्गः जातवेदस्सिन्धन्ननावादुरिता हि वर्षीम् ॐ हिरण्यवर्णां हरिणीं स्मरन्नर्जतस्रजां चन्द्रां हिरण्वयीं लक्ष्मीं जातवेदो मावह कामावह जातवेदो लक्ष्मीर्मनवगामिनीं यस्यां हिरण्यविन्देहं गामश्यं वर्षानहम् अश्वोर्वान् रथमध्यामस्तिना आदः प्रमोदिनीं श्रियं देवीं हुक्पयीं श्रीर्मा देवीं श्रुताम् मनोजपम आर्दुतुल्यवेगम धीमतां वरिष्ठं वातात्मजं मानवरदमख्यं श्रीरामदूतं शिरसा नमामि मारुतात्मज प्रसन्नांजनेय स्वामिनी नमः। श्रीक्षेत्रदल्लि कोल्लूरु मूकाम्बिका सान्निध्यदल्लि इल्लि हनुमन इद्दाने बर्तक्कंतह भक्तरन्न हरसतिक्कागि नम्म कर्नाटकदल्लि हुट्टिदंत हनुम हंपेयल्लि हुट्टिदंत हनुम अंत हनुमन सान्निध्यव सहित कोल्लूरिनल्लिदे अदु बहळ विशेषवे सरि ತಾಯಿಯ ಸಾನ್ನಿಧ್ಯದಲ್ಲಿ ಅಮ್ಮನವರಿಗೆ ನಡೆದಂತಹ ಅಭಿಷೇಕ ಆಯಿತು. ಭಕ್ತರು ಸಾಕಷ್ಟು ಜನ ಕಾಯ್ತಿದ್ದಾರೆ. ಸಾಗರೋಪಾದಿಯಲ್ಲಿ ಹರಿದು ಬಂದಿರತಕ್ಕಂತಹ ಭಕ್ತರು ಇವತ್ತಿನ ಈ ವಿಶೇಷವಾಗಿರ್ತಕ್ಕಂಥ ಜನ್ಮ ನಕ್ಷತ್ರಕ್ಕೆ ತಾಯಿಯ ದರ್ಶನಕ್ಕಾಗಿ ಸಾಗರೋಪಾದಿಯಲ್ಲಿ ಜನ ಹರಿದು ಬಂದಿದ್ದಾರೆ. ಸಾಕಷ್ಟು ಜನ ಭಕ್ತರು ಬಂದಿದ್ದಾರೆ. ಹೊಸದಾಗಿ ಅಕ್ಷರಾಭ್ಯಾಸ ಮಾಡಿಸಿರ್ತಕ್ಕಂಥ ಪುಟ್ಟ ಪುಟಾಣಿ ಮಕ್ಕಳನ್ನೂ ಕರೆತಂದಿದ್ದಾರೆ. ಅಕ್ಷರಾಭ್ಯಾಸ ಇದೆ, ಅನ್ನಪ್ರಶನ ಇದೆ, ಹಾಗೆ ಸಾಕಷ್ಟು ವಿಶೇಷವಾಗಿರ್ತಕ್ಕಂಥ ಅನ್ನ ಮುಹೂರ್ತದ ಆ ಮಕ್ಕಳು ಸಹಿತ ಇಲ್ಲಿ ಬಂದಿದ್ದಾರೆ. ಸಾಕಷ್ಟು ಜನ ಭಕ್ತರು ದರ್ಶನಕ್ಕಾಗಿ ಕಾಯ್ತಿದ್ದಾರೆ. ಅಮ್ಮನವರು ಅಭಿಷೇಕ ಆಯಿತು. ಇನ್ನು ಮಹಾಮಂಗಳಾರತಿ ಸಮಯ. ಮಹಾಮಂಗಳಾರತಿಗಾಗಿ ನಾವು ಗರ್ಭಗುಡಿಗೆ ಅಂದರೆ ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿಯ ದರ್ಶನಕ್ಕೆ ನಾನು ಒಳಗೆ ಹೋಗ್ತಿದ್ದೇನೆ. ನಮ್ಮ ಕ್ಯಾಮ್ರಾ ಕಣ್ಣಲ್ಲಿ ನೀವು ನೋಡಬಹುದಾದ್ದು ದೇವಸ್ಥಾನದ ಹೊರಭಾಗ ಮಾತ್ರ. ಆದರೆ ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿಯ ಸಾನ್ನಿಧ್ಯವನ್ನು ಚಿತ್ರೀಕರಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದರಿಂದ ಈ ಪರಮ ಪವಿತ್ರವಾಗಿರ್ತಕ್ಕಂತಹ ಆಲಯದ ಒಳಗಡೆ ದರ್ಶನಕ್ಕೆ ನಾನು ಹೊರಡುತ್ತಿದ್ದೇನೆ. ತಾಯಿಯ ಸಾನ್ನಿಧ್ಯ ಹೇಗಿದೆ, ತಾಯಿ ಹೇಗಿದ್ದಾಳೆ, ತಾಯಿ ಮಾತಾಡ್ತಕ್ಕಂಥ ರೀತಿ ಏನು, ನಾನು ನಿಮಗೆ ತಿಳಿಸ್ತೇನೆ. ಆದರೆ ಒಂದಂತೂ ಸತ್ಯ, ನೀವು ಸ್ವತಃ ನೀವೇ ಬಂದು ಕೊಲ್ಲೂರಿನ ಕ್ಷೇತ್ರಕ್ಕೆ ಬಂದು ಕೊಲ್ಲೂರಿನ ತಾಯಿಯ ಮೂಕಾಂಬಿಕೆಯ ದರ್ಶನ ಮಾಡಿ ಜೀವನವನ್ನು ಪಾವನಗೊಳಿಸ್ಕೊಳ್ಳಿ. ಒಳ್ಳೆಯದಾಗಲಿ, ದರ್ಶನಕ್ಕೆ ಹೊರಡೋಣ. ಎಲ್ಲೆಲ್ಲೂ ನೀನಿರುವೆ ಮೂಕಾಂಬಿಕೆ, ಎಲ್ಲೆಲ್ಲೂ ನೀನಿರುವೆ ಮೂಕಾಂಬಿಕೆ, ಆದರಿಲ್ಲಿರುವ ನಿನಗಿಲ್ಲ ಹೋಲಿಕೆ. ಆದಿಗುರು ಶಂಕರರ ತಪದ ಬಲವೇ ಸಾಕಾರ ನೀನಾದೆ ಜಗದಂಬಿಕೆ. ಎಲ್ಲೆಲ್ಲೂ ನೀನಿರುವೆ ಮೂಕಾಂಬಿಕೆ, ಕಲ್ಪನೆಗೆ ಮೀರಿದ ಕಲ್ಪನತೆ ದಯಾರಸವಾಹಿನಿ ಧರ್ಮರತೆ,
ಕಲ್ಪನೆಗೆ ಮೀರಿದ ಕಲ್ಪಲತೆ ದಯಾರಸವಾಹಿನಿ ಧರ್ಮರತೆ ಆದಿಶಕ್ತಿನಿ ಅಮೃತ ವರ್ಷಿಣಿ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಏನು ಹೇಳ್ತಾರಂದರೆ ದೇವಸ್ಥಾನಕ್ಕೆ ಬಂದ ತಕ್ಷಣ ನಿಮ್ಮ ಸ್ಪಂದನೆ ಏನು ಅಂತಾರೆ. ಸ್ಪಂದನೆ ಏನಿರುತ್ತೆ, ಅಮ್ಮನ ಆಶೀರ್ವಾದ ಇರುವಾಗ ಮಾತು ಬರೋದು ಕೂಡ ಕಷ್ಟ, ತೊದಲಾಗತ್ತೆ. ಎಲ್ಲಿಗೆ ಹೋದರೂ ನಾನು ಯಾವುದು ಇದು ಕೊಡು ಇದು ಅದು ಕೊಡು ಅಂತ ಯಾವ ದೇವಸ್ಥಾನದಲ್ಲಿ ನಾನು ಪ್ರಾರ್ಥನೆ ಮಾಡೋದಿಲ್ಲ. ಸರ್ವೇ ಜನ ಸುಜನ ಭವಂತು, ಸರ್ವೇ ಸುಜನ ಸುಖಿನೋ ಭವಂತು ಅನ್ನೋದೇ. ಸರ್ವೇ ಜನ ಸುಜನೋ ಭವಂತು, ಸರ್ವೇ ಸುಜನ ಸುಖಿನೋ ಭವಂತು. ಮುಖ್ಯವಾಗಿ ಇದು ಬರಗಾಲ ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಭಾರತ ದೇಶಕ್ಕೆ ವರ್ಷಾಭಾವವಿದೆ. ಆ ವರುಣನ ಅನುಗ್ರಹ ಬೇಕು. ರೈತರೆಲ್ಲ ಅವರು ಚೆನ್ನಾಗಿದ್ದರೇ ನಮ್ಮ ಹೊಟ್ಟೆ ತುಂಬೋದು, ನಾವು ಸುಖವಾಗಿರೋದು. ಅವರ ಸುಖಕ್ಕಾಗಿ ಪ್ರಾರ್ಥನೆ ಮಾಡ್ತೀವಿ. ವರ್ಷ ಬರಲಿ, ಎಲ್ಲರೂ ಚೆನ್ನಾಗಿರಲಿ, ಅದೇ ನನ್ನ ಪ್ರಾರ್ಥನೆ. ಅದೇ ಇಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಈ ದೇವಸ್ಥಾನದಲ್ಲಿ ಇಲ್ಲಿ ಬಂದ ತಕ್ಷಣ ಅದು ಏನೋ ಒಂದು ಅದು ಅಲೌಕಿಕವಾದ ಒಂದು ಆನಂದ ಸಿಗುತ್ತೆ ನಮಗೆ. ಅದಕ್ಕೆ ಕಾರಣವಾದ ಆ ತಾಯಿ, ಆ ಸ್ಥಾನ, ಶಂಕರಾಚಾರ್ಯರ ಪ್ರತಿಷ್ಠೆ, ಅದು ಮಾತ್ರವಿಲ್ಲದೆ ಇಲ್ಲಿ ಇರೋ ಎಲ್ಲರೂ ಕೂಡ, ಪೌರೋಹಿತರು, ಅರ್ಚಕರು, ಎಕ್ಸಿಕ್ಯೂಟಿವ್ ಆಫೀಸರು, ಇತ್ತೀಚೆಗೆ ಅಯಾಚಿತವಾಗಿ ಇವರು ಕೂಡ ನಮಗೆ ಸಿಕ್ಕಿದರು. ಮೊದಲನೇ ಬಾರಿ ಅವರು ನಾನು ನೋಡ್ತಾ ಇದ್ದೀನಿ. ಸೊ ದೇವಸ್ಥಾನದಲ್ಲಿ ಒಳ್ಳೆ ವಿಶೇಷಗಳು, ಒಳ್ಳೆ ಅನುಭವಗಳು ನನಗೆ. ಮನಸಾರೆ ಹಾಡಿದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ. ಈ ಕಂಠ ಆ ಅಮ್ಮ ಕೊಟ್ಟದೆ. ಆ ಅಮ್ಮನಿಗಾಗಿ ಏನು ಈ ಕಂಠದಿಂದ ಮಾಡಿದರೂ ಕೂಡ ಅದು ಕಡಿಮೆ ಆಗುತ್ತೆ ಅಷ್ಟೇ. ಭಗವಂತರು ಅವರ ಕೃಪೆ, ಅಮ್ಮನ ಕೃಪೆ ಇದ್ದರೆ ತಿರ್ಗಾ ಬಾಲಸುಬ್ರಹ್ಮಣ್ಯವಾಗಿಯೇ ನಾನು ಹುಟ್ಟಬೇಕು, ಅದು ಬಂದು ಅವರಿಗೆ ನನ್ನ ಸೇವೆ ಸಲ್ಲಿಸಬೇಕು ಗಾನದಿಂದ ಅನ್ಕೋತಾ ಇದ್ದೀನಿ. ಸ್ಥಿತೆ ದೇವಿ ಕೋಲರ್ಷಿ ನುತೆ ಮಾತೆ ಕೊಲ್ಲೂರ ಮಗ ತಾಯಿ ಜನನಿ ಕೊಡಚಾದ್ರಿ ಸ್ಥಿತೆ ದೇವಿ ಕೋಲರ್ಷಿ ನುತೆ ಮಾತೆ ಕೊಲ್ಲೂರ ಮಗ ತಾಯಿ ಜನನಿ ಕಲ್ಯಾಣಿ ಪಣಿವೇಣಿ ಕಲಹಂಸೆ ಶರ್ವಾಣಿ ಕೀರ್ತಿಯ ಹಾಡುವ ಗಾಯಕನ ನಿನ್ನ ಭಿಕ್ಷೆಗೆ ಕಾದಿಗಯಾಚಕನ ಕಲ್ಯಾಣಿ ಫಣಿವೇಣಿ ಕಲಹಂಸೆ ಶರ್ವಾಣಿ ಕೀರ್ತಿಯ ಹಾಡುವ ಗಾಯಕನ ನಿನ್ನ ಭಿಕ್ಷೆಗೆ ಕಾದಿಗಯಾಚಕನ ಕೊಡಚಾದ್ರಿ ಸ್ಥಿತೆ ದೇವಿ ಕೋಲರ್ಷಿ ನುತೆ ಮಾತೆ ಉಳ್ಳೂರ ಮಗ ತಾಯಿ ಜನನಿ ನನ್ನ ಹೃದಯವ ನಿನ್ನಯ ನಾಮವ ಮೀಟುವ ವೀಣೆಯ ನೀ ಮಾಡಿಕೋ ಈ ನನ್ನ ಹೃದಯವ ನಿನ್ನಯ ನಾಮವ ಮೀಟುವ ವೀಣೆಯ ನೀ ಮಾಡಿಕೋ ಈ ನನ್ನ ಕಣ್ಣ
ಸನ್ನಿಧಿ ಬೆಳಗುವ ದೀಪವ ನೀ ಮಾಡಿಕೋ ನಿನ್ನ ಕಾಲ್ಗಳ ಗೊಲಸಾಗಿ ನನ್ನ ಮಾಡಿಕೋ ಬೆಳಗು ಈ ಜೀವನ ತವ ಚರಣಾಮೃತ ಪಾವನ ಬೆಳಗು ಈ ಜೀವನ ಕೊಡಚಾದ್ರಿ ಸ್ಥಿತಿ ದೇವಿ ಕೋಲರ್ಷಿನು ಸೆ ಮಾತೆ ಕೊಲ್ಲೂರ ಮಗತಾಯಿ ಜನರಿ ಕಣ್ಗಳು ಪ್ರತಿನಿತ್ಯ ನಿನ್ನಯ್ಯ ಸುಂದರವದನವ ತಾನೋಡಲಿ ಈ ನನ್ನ ಕಣ್ಗಳು ಪ್ರತಿನಿತ್ಯ ನಿನ್ನಯ್ಯ ಸುಂದರವದನವ ತಾನೋಡಲಿ ಈ ನನ್ನ ಕಿವಿಗಳು ಮೂಕಾಂಬೆ ಕೀರ್ತನೆ ತಪ್ಪದೆ ಎಂದು ತಾಗೇಳಲಿ ನಿನ್ನ ಆಲಯ ನನ್ನ ಮನವಾಗಲಿ ಕೊಡಚಾದ್ರಿ ಸ್ಥಿತೆ ದೇವಿ ಕೋಲರ್ಷಿನುತೆ ಮಾತೆ ಕೊಲ್ಲೂರ ಮಗತಾಯಿ ಜನನಿ ಕಲ್ಯಾಣಿ ಪಣಿವೇಣಿ ಕಲಹಂಸೆ ಶರ್ವಾಣಿ ಕೀರ್ತಿಯ ಹಾಡುವ ಗಾಯಕನ ನಿನ್ನ ಭಿಕ್ಷೆಗೆ ಕಾದಿಗಯಾಚಕನ ಕೊಡಚಾದ್ರಿ ಸ್ಥಿತೆ ದೇವಿ ಕೋಲರ್ಷಿನುತೆ ಮಾತೆ ಕೊಲ್ಲೂರ ಮಗತಾಯಿ ಜನನಿ ಕಲ್ಯಾಣಿ ಪಣಿವೇಣಿ ಕಲಹಂಸೆ ಶರ್ವಾಣಿ ಕೀರ್ತಿಯ ಹಾಡುವ ಗಾಯಕನ ನಿನ್ನ ಭಿಕ್ಷೆಗೆ ಕಾದಿಗ ಯಾಚಕನ ಬೇಡಿ
ತಾಯಿಗೆ ನಡೆದಂತಹ ಮಹಾಮಂಗಳಾರತಿ ಬೆಳಗಿನ ಫಲಪಂಚಾಮೃತ ಅಭಿಷೇಕ ಅದಾದ ನಂತರ ಮತ್ತಷ್ಟು ವಿಶೇಷವಾಗಿ ಅಮ್ಮನವರ ರಥೋತ್ಸವ ಅಂದರೆ ಪ್ರತಿ ಮಾಸಗಳಲ್ಲೂ ಪ್ರತಿ ದಿನವೂ ಸಹಿತ ಇಂತಹ ಒಂದು ವಿಶೇಷತೆಗಳು ನಡೆಯುತ್ತೆ सर्वार्थ साधिकेम शरणे त्र्यंबके गौरी नारायणी नमोस्तुते या देवी सर्वदेशो मातृरूपेण संस्थिता नमस्तस्यै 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 नमो नमः। प्रतिदिन इल्लिगे बरतक्कंत भक्तरु साकष्टु जन चंडी होमगळन्न बहळ विशेषवागि नडेसुत्तारे। अवरवर कोरिकेगळंते चंडी होम नवचंडिका महायाग ई यागगळु नित्यवू सहित कोल्लूरिन मूकांबिका सान्निध्यदल्लि नडेयुत्तले इरुत्ते। नन्न ताई दर्शन माडोण कोल्लूरिन श्रीक्षेत्रदल्लि नित्यवू सहित चंडिका यागगळु निरंतरवागि नडेयुत्तने इरुत्ते।
ಯಾಗಗಳು ನಡೆಯುತ್ತೆ ಅದರೊಂದಿಗೆ ಬರ್ತಕ್ಕಂತ ಭಕ್ತ ಸಾಗರವು ಸಹಿತ ಅಷ್ಟೇ ವಿಶೇಷವಾಗಿದೆ ಜೊತೆಗೆ ಈ ಕ್ಷೇತ್ರಕ್ಕೆ ಆಗಮಿಸತಕ್ಕಂತ ಭಕ್ತರು ಪಕ್ಕದ ರಾಜ್ಯದ ಅಂದರೆ ಕೇರಳ ರಾಜ್ಯದ ಸಾಕಷ್ಟು ಜನ ಭಕ್ತರು ಇಲ್ಲಿ ನಿರಂತರವಾಗಿ ಆಗಮಿಸುತ್ತಾರೆ ಮೊದಲೇ ಶಂಕರರು ತಾಯಿನ ತನ್ನ ಕೇರಳ ಕರ್ಕೊಂಡು ಹೋಗಿ ಅಲ್ಲಿರತಕ್ಕಂತ ಕಾಲಡಿಯಲ್ಲಿರತಕ್ಕಂತ ಭಗವತಿಯ ಆಸ್ಥಾನಕ್ಕೆ ಅಂದರೆ ಭಗವತಿ ಆಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಶಂಕರರ ಮನಸಂಕಲ್ಪ ಆಯಿತು ಆದರೆ ತಾಯಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾಳೆ ಕೊಲ್ಲೂರಿನ ಮುಕಾಂಬಿಕ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾಳೆ ಅಂತ ವಿಶೇಷವಾಗಿರತಕ್ಕಂತ ಸಾನ್ನಿಧ್ಯವನ್ನು ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ನೋಡುತ್ತಿದ್ದೇವೆ ಈ ರಾಜ್ಯಕ್ಕೆ ಭಕ್ತರು ನಾನಾ ಮೂಲಗಳಿಂದ ಇಲ್ಲಿ ಆಗಮಿಸುತ್ತಾರೆ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಹೆಸರಾಂತ ಒಂದು ಕ್ಷೇತ್ರ ಅಂದರೆ ಜೊತೆಗೆ ಇಂತಹ ಸುಂದರವಾದಂತಹ ಹಸಿರಿನಿಂದ ಕೂಡಿರತಕ್ಕಂತಹ ಸುಂದರವಾದ ಪರಿಸರದಲ್ಲಿ ಇರತಕ್ಕಂತಹ ಕ್ಷೇತ್ರವೇ ಕೊಲ್ಲೂರಿನ ಮುಕಾಂಬಿಕಾ ಕ್ಷೇತ್ರ ಗರ್ವವ ಮುರಿದವಳೆ ಅಸುರನ ಕೊಂದು ನಿಂತವಳೆ ಮೂಕನ ಗರ್ವವ ಮುರಿದವಳೆ ಅಸುರನ ಕೊಂದು ನಿಂತವಳೆ ಭಕ್ತರ ಬೇಡಿಕೆ ನೀಡುತ್ತಲಿ ನೀನು ದಣಿದಿಗೆ ಸಾಕು ಮಲಗಮ್ಮ ಭಕ್ತರ ಬೇಡಿಕೆ ನೀಡುತ್ತಲಿ ನೀನು ದಣಿದಿಗೆ ಸಾಕು ಮಲಗಮ್ಮ ಮೂಕಾಂಬಿಗೆ ಮಲಗಮ್ಮ ಕಣ್ಣ ಮುಚ್ಚಿ ಮಲಗಮ್ಮ ಓಂ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೇಂ ಶರಣ್ಯೇ ತ್ರಿಂಬಕೇ ಗೌರೀ ನಾರಾಯಣೀ ನಮೋಸ್ತುತೇ ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣಸದಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಮಿಂದೇಹಂ ಗಾಮಶುಂಭರಶಾನಹಂ ಅಶ್ವಪೂರ್ವಾನ್ನತಮಧ್ಯಾಮಸ್ತಿನಾ ಆದ ಪ್ರಮೋದಿನೀಂ ಶ್ರಿಯಂ ದೇವೀಂ ಹಸ್ಪಯೇಂ ಶ್ರೀರ್ಮಾದೇವೀಂ ಹೃತಾಂ ಕಾಂ ಸೌಸ್ಮಿತಾಂ ಹಿರಣ್ಯಪ್ರಾಕಾರಾಂ ಮಾರ್ಗಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತ್ವಾಮಿಹೋಪತ್ವಯೇ ಶ್ರಿಯಂ ಕಾಂ ಸೌಸ್ಮಿತಾಂ ಹಿರಣ್ಯಪ್ರಾಕಾರಾಂ ಆರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ತಾಯಿ ಆಸ್ಥಾನದಲ್ಲಿ ಸಮಸ್ಯೆಗಳು ನೂರು ಸಾವಿರದಷ್ಟಿದ್ದರೂ ಸಹಿತ ದೇವಿಗೆ ಹಚ್ಚತಕ್ಕಂತಹ ದೀಪ ಈ ತುಪ್ಪದ ದೀಪದಿಂದ ನಮ್ಮೆಲ್ಲ ಕಷ್ಟಗಳು ಸಹಿತ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅದಕ್ಕಾಗಿ ಇಲ್ಲಿಗೆ ಬರ್ತಕ್ಕಂತಹ ಭಕ್ತರು ಪ್ರತಿಯೊಬ್ಬರು ತುಪ್ಪದ ದೀಪವನ್ನು ಹಚ್ಚುತ್ತಾರೆ ಜೊತೆಗೆ ದೇವಿ ಆಸ್ಥಾನದಲ್ಲಿ ಈ ದೀಪದಿಂದಲೇ ತಾಯಿ ದರ್ಶನ ಮಾಡಬೇಕು ಅದೇ ಮತ್ತಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಹಾಗಾಗಿ ನಮ್ಮ ಕರ್ನಾಟಕ ಮತ್ತು ಕೇರಳ ಹಾಗೂ ತಮಿಳುನಾಡು ಸಾಕಷ್ಟು ರಾಜ್ಯದ ಅಂದರೆ ನಮ್ಮ ಕರ್ನಾಟಕದ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ರಾಜ್ಯಗಳಿಂದ ಬರ್ತಕ್ಕಂಥವ್ರು ಸಹಿತ ದೀಪಾರಾಧನೆ ದೀಪದಲ್ಲಿ ತಾಯಿನ ದರ್ಶನ ಮಾಡ್ತಕ್ಕಂಥದ್ದು ದೀಪದಿಂದ ದೇವಿಯ ದರ್ಶನ ಮಾಡುವಂಥದ್ದೇ ಸಾಕಷ್ಟು ವಿಶೇಷತೆ ಇದೆ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೇಂ ಶರಣ್ಯೇ ತ್ರ್ಯಂಬಕೇ ಗೌರೀ ನಾರಾಯಣೀ ನಮೋಸ್ತುತೇ ಓಂ ಶ್ರೀಂ ಭಗವತೀ ನಮಃ ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾ ಮಾಣಿಕ್ಯವಲಿಸ್ತೃತಾಂ ಶುದ್ಧಂಗೇ ಬಾಣೇನ ವಸ್ತ್ರೋಜ್ವಲಾಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮೀರ ದೇವತಾಭ್ಯೋ ನಮಃ ಅಂಬಾ ಮೂಕಾಂಬಿಕಾ ಕ್ಷೇತ್ರದಲ್ಲಿ ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂತಹ ಬಂಗಾರದ ರಥ ಬೆಳ್ಳಿಯ ರಥ ಹಾಗೂ ವಿಶೇಷವಾಗಿರ್ತಕ್ಕಂಥ ಪುಷ್ಪದ ಅಲಂಕಾರ ಪುಷ್ಪರಥಗಳನ್ನು ಸಹಿತ ಇಲ್ಲಿ ವಿಶೇಷವಾಗಿ ನಡೆಸ್ತಾರೆ ಇಲ್ಲಿಗೆ ಬರ್ತಕ್ಕಂತಹ ಭಕ್ತರು ಅವರ ಮನೋಕಾಮನೆಗಳನ್ನು ಸಿದ್ಧಿಗಾಗಿ ಸಾಕಷ್ಟು ಸೇವೆಗಳನ್ನು ನಿರಂತರವಾಗಿ ನಡೆಸ್ಕೊಂಡ್ಬರ್ತಾರೆ ಚಂಡಿಕಾಯಾಗ ನವಚಂಡಿಕಾಯಾಗ ಮಹಾದುರ್ಗಾ ಹವನ ಜೊತೆಗೆ ಚಿನ್ನದ ರಥದಲ್ಲಿ ತಾಯಿನ ಕೂಡಿಸಿ ಮೆರವಣಿಗೆ ಮಾಡತಕ್ಕಂತಹದ್ದು ರಥೋತ್ಸವ ಕಾಲದಲ್ಲಿ ಸೇರತಕ್ಕಂತಹ ಜನ ಅವರವರ ಭಕ್ತಿ ಅವರವರ ಶಕ್ತಿ ಅನುಸಾರ ಭಗವತಿಗೆ ಸೇವೆ ಸಲ್ಲಿಸುವಂಥದ್ದು ಸಹಿತ ಈ ಕ್ಷೇತ್ರದಲ್ಲಿ ನಿರಂತರವಾಗಿ ನಡ್ಕೊಂಡ್ಬರ್ತದೆ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಭೂಲೋಕದಲ್ಲಿ ಭಗವಂತನ ತಾಯಿನ ದರ್ಶನ ಮಾಡಲಿಕ್ಕೆ ಸಿಕ್ಕಂತಹ ಇಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಸಿದ್ಧಿಕಲ್ಪಗಳು ಭಗವತಿ ರಾಜರಾಜೇಶ್ವರಿ
ಮಕ್ಕಳ ಪಾಲಿಸಿ ಹಗಲಿರಳು ಸೂಸುವೆ ಮಮತೆಯ ನಗೆ ಮುಗುಳು ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸಿದಾ ನಮಸ್ತಸ್ಯೈ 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 ನಮೋ ನಮಃ ಓಂ ಸರ್ವಮಂಗಳೇತಿ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದಂಬಾನುಗ್ರಹ ಪ್ರಸಾದ ಸಿದ್ಧಿರಸ್ತು ತಾಯಿಯ ಸೇವೆಗೆ ಅಂತಲೇ ಸದಾಕಾಲ ಸಿದ್ಧವಾಗಿ ನಿಂತಿರ್ತಕ್ಕಂತಹ ಗಜರಾಜ ಅಂದರೆ ಆನೆ ಒಂದು ಅಲಂಕಾರ ಭೂಷಣ ಜೊತೆಗೆ ದೇವಾಲಯದಲ್ಲಿ ಆನೆ ಇದ್ದಾಗ ಆ ಆನೆಯಿಂದಲೂ ಸಹಿತ ಸಾಕಷ್ಟು ಸೇವೆಗಳನ್ನು ನಡೆಸ್ಕೊಳ್ತಿರ್ತಾರೆ ಆನೆಯಿಂದ ಸೇವೆ ವಿಶೇಷವಾಗಿರ್ತಕ್ಕಂಥದ್ದು ಜೊತೆಗೆ ದೇವಿ ಆಸ್ಥಾನದಲ್ಲಿ ನಡೀತಕ್ಕಂಥ ಸೇವೆಗಳಿಗೆ ಒಂದು ಹೆಣ್ಣಾನೆ ಸಹಿತ ಇದೆ ಈ ಹೆಣ್ಣಾನೆ ಸಹಿತ ಇದು ತಾಯಿ ಸೇವೆಗೆ ಸದಾಕಾಲ ನಿರಂತರವಾಗಿ ಸೇವೆ ಮಾಡೋ ಭಾಗ್ಯ ಈ ಆನೆಗೂ ಇದೆ ಈ ಆನೆಯನ್ನು ನೋಡುವಂತಹ ಭಾಗ್ಯ ನಮ್ಮ ನಿಮ್ಮೆಲ್ಲರದೂ ಆಗಿದೆ ಬರ್ತಕ್ಕಂತಹ ಭಕ್ತರನ್ನೂ ಆಕರ್ಷಣೆ ಮಾಡುತ್ತೆ ಜೊತೆಗೆ ತಾಯಿ ಸೇವೆಯೂ ಸಹಿತ ನಿರಂತರವಾಗಿ ಸೇವೆ ಸಲ್ಲಿಸುತ್ತೆ ಗುರುವೆಂದರೆ ಲಘುವಲ್ಲ ಬಾಳಿಗೊಂದು ಗುರುತು ಬದುಕು ಬೆಳಕು ಕಾಣದೆಂದು ಗುರುವು ಸಿಗದ ಹೊರತು ಗುರುವೆಂದರೆ ಲಘುವಲ್ಲ ಬಾಳಿಗೊಂದು ಗುರುತು ಬದುಕು ಬೆಳಕು ಕಾಣದೆಂದು ಗುರುವು ಸಿಗದ ಹೊರತು ಹೇ ಗುರುವಿನ ಪಾದದ ಧೂಳಿನ ಕಣ ಕಣ ಮೃತ್ತಿಕೆಯಂತೆ ನೋಡು ಹೇ ಗುರುವಿನ ಹೆಸರಲೆ ಅಶ್ವಿನಿ ಭರಣಿ ಕೃತ್ತಿಕೆಯುಂಟು ಹಾಡು ವಂದಿಸುವೆ ಗುರುವಿಗೆ ಅಭಿವಂದಿಸುವೆ ಪ್ರಭುವಿಗೆ ವಂದಿಸುವೆ ಗುರುವಿಗೆ ಅಭಿವಂದಿಸುವೆ ಪ್ರಭುವಿಗೆ ಸುಂದರವಾದಂತಹ ಪರಿಸರ ದಟ್ಟವಾದಂತಹ ಅರಣ್ಯ ಈ ಪ್ರಕೃತಿಯ ಮಧ್ಯದಲ್ಲಿ ವಿಶೇಷವಾಗಿರ್ತಕ್ಕಂತಹ ಕೊಡಚಾದ್ರಿ ಬೆಟ್ಟಕ್ಕೆ ನಾವು ಹೊರಡ್ತಾ ಇದ್ದೀವಿ ಕೊಡಚಾದ್ರಿಯಲ್ಲಿ ಜ್ಞಾನಪೀಠ ಇದೆ ಜ್ಞಾನಪೀಠದ ವಿಶೇಷವಾಗಿರ್ತಕ್ಕಂಥ ಆಸ್ಥಾನ ಇದೆ ಜೊತೆಗೆ ಕೊಲ್ಲೂರಲ್ಲಿರ್ತಕ್ಕಂಥ ತಾಯಿ ಮೂಕಾಂಬಿಕೆಯ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಇದೆ ಮೂಕಾಂಬಿಕಾ ಸಾನ್ನಿಧ್ಯವನ್ನು ದರ್ಶನ ಮಾಡಿಕೊಂಡು ವಿಶೇಷವಾಗಿರ್ತಕ್ಕಂಥ ಶಂಕರರ ಉಪಾಸನೆ ಮಾಡಿರ್ತಕ್ಕಂಥ ಶಂಕರರು ಕೂತು ಆರಾಧನೆ ಮಾಡಿರ್ತಕ್ಕಂಥ ಸ್ಥಳವನ್ನು ದರ್ಶನ ಮಾಡಿ ಆ ಸುಂದರವಾದಂತಹ ಪ್ರದೇಶವನ್ನು ದರ್ಶನ ಮಾಡೋಣ ದರ್ಶನ ಮಾಡೋ ಭಾಗ್ಯ ನಮ್ಮ ನಿಮ್ಮದು ಈ ಒಂದು ಆಸ್ಥಾನದಲ್ಲಿ ಓಡಾಡುವಂಥ ಭಾಗ್ಯ ನಂದು ಏನೇ ಆದರೂ ಈ ಆಸ್ಥಾನವನ್ನು ಇವತ್ತು ನೀವು ವಾಹಿನಿಯಲ್ಲಿ ನೋಡುತ್ತಿದ್ದೀರಿ ವಾಹಿನಿಯಲ್ಲಿ ದರ್ಶನ ಮಾಡುವಂತಹ ಈ ಸುಂದರವಾದ ಕ್ಷಣ ಕಣ್ತುಂಬಿಸ್ಕೊಳ್ಬೇಕು ಆದಷ್ಟು ಬೇಗ ಈ ಒಂದು ಕೊಡಚಾದ್ರಿಯ ಸಾನ್ನಿಧ್ಯಕ್ಕೆ ಬಂದು ಜಗದ್ಗುರುಳಾದಂತಹ ಶಂಕರರಿಗೆ ವಿಶೇಷವಾಗಿ ದೇವಿ ದರ್ಶನ ಕೊಟ್ಟಂಥ ಸ್ಥಳವನ್ನು ತಾವೆಲ್ಲರೂ ಸಹಿತ ದರ್ಶನ ಮಾಡಬೇಕು ಅಂತಹ ಸಾನ್ನಿಧ್ಯ ಈಗ ನಾವು ದರ್ಶನ ಹೊರಟಿದ್ದೀವಿ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ ಮೂಕಾಂಬಿಕೆಯ ದಿವ್ಯ ಕ್ಷೇತ್ರ ಇದು ಮೂಕಾಂಬಿಕೆಯ ವಿಶೇಷವಾಗಿರ್ತಕ್ಕಂಥ ಈ ಕ್ಷೇತ್ರ ಸುತ್ತ ಹಸಿರಿನಿಂದ ಕಂಗೊಳಿಸ್ತಾ ಇರತಕ್ಕಂಥ ಈ ಕ್ಷೇತ್ರ ನಿಜಕ್ಕೂ ನೋಡಲಿಕ್ಕೆ ಬಹಳ ರಮಣೀಯವಾಗಿದೆ ಇಂತಹ ಒಂದು ಸುಂದರವಾದಂಥ ಪರಿಸರ
ಆದರೆ ಈ ಪರಿಸರದಲ್ಲಿ ಎಷ್ಟು ತಂಪಿದೆಯೋ ಅಷ್ಟೇ ಉಷ್ಣಾಂಶ ಇದೆ, ಅಷ್ಟೇ ಬಿಸಿ ಇದೆ. ಆದರೂ ಈ ಪ್ರಕಾರವಾದಂತಹ ಓಪನ್ ಜೀಪಲ್ಲಿ ಹೋಗೋದು ಭಾಳ ವಿಶೇಷವೇ ಸರಿ. ವಿಶೇಷವಾಗಿರ್ತಕ್ಕಂಥ ಈ ಗಿರಿ ಪರ್ವತ ಇರ್ತಕ್ಕಂಥದ್ದು ಕಡಿಮೆ ಇಲ್ಲ, ಭಾಳಷ್ಟು ದೂರಕ್ಕೆ ನಡಿಬೇಕು. ಹಾಗಾಗಿ ಕೆಲವರು ಕೊಡಚಾದ್ರಿಗೆ ನಡ್ಕೊಂಡು ಹೊರಡ್ತಾರೆ, ಇನ್ನು ಕೆಲವರು ಈ ಥರ ಜೀಪಲ್ಲಿ ಹೊರಡ್ತಾರೆ. ಆದರೂ ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಜೀಪಲ್ಲಿ ಹೋಗಬೇಕಾದ್ರೂ ಭಾಳ ಕಷ್ಟನೇ ಇದೆ. ಅಂಥ ಒಂದು ಕಷ್ಟವಾಗಿರ್ತಕ್ಕಂಥ ಸ್ಥಳ ಈಗ ನಾವು ಹೋಗುವಂಥದ್ದು. ಈ ಭಾಗದಲ್ಲಿ ವನಸಿರಿಗಳಿಗೇನು ಕಡಿಮೆ ಇಲ್ಲ, ಸಾಕಷ್ಟು ವನಸಿರಿಗಳಿದೆ. ಜೀವನ ಉಳಿಸುವಂತಹ ಅಮೃತಕ್ಕೆ ಸಮಾನವಾಗಿರ್ತಕ್ಕಂಥ ಸಾಕಷ್ಟು ವನಸಿರಿಗಳನ್ನು ನಾವು ಈ ಭಾಗದಲ್ಲಿ ನೋಡ್ಬೋದು. ಆನಂದದಾಯಿನಿವಾ ಆಶ್ರಿತ ವತ್ಸಲೆ ಬಾಬಾ, ಆನಂದದಾಯಿನಿವಾ ಆಶ್ರಿತ ವತ್ಸಲೆ ಬಾಬಾ, ಅಂಬಿಕೆ ಶ್ರೀ ಗೌರಿ ಅಪರ್ಣೆ ಶಂಕರಿ ಆರತಿ ಎತ್ತುವೆ ಭುವನೇಶ್ವರಿ ಬಾ, ಅಂಬಿಕೆ ಶ್ರೀ ಗೌರಿ ಅಪರ್ಣೆ ಶಂಕರಿ ಆರತಿ ಎತ್ತುವೆ ಭುವನೇಶ್ವರಿ ಬಾ, ಆನಂದದಾಯಿನಿ ಬಾ ಆಶ್ರಿತ ವತ್ಸಲೆ ಬಾಬಾ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂತಹ ಜಗದ್ಗುರುಗಳಾದಂತಹ ಆದಿಶಂಕರನ್ನು ದರ್ಶನ ಮಾಡಲಿಕ್ಕಾಗಿ, ಜೊತೆಗೆ ಆದಿಶಂಕರರು ಬರೆದಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಶ್ರೀಚಕ್ರವನ್ನು ದರ್ಶನ ಮಾಡಲಿಕ್ಕಾಗಿ ಕೊಡಚಾದ್ರಿ ವಿಶೇಷವಾಗಿರ್ತಕ್ಕಂಥ ಕೊಲ್ಲೂರಲ್ಲಿರ್ತಕ್ಕಂಥ ತಾಯಿ ಮೂಕಾಂಬಿಕಾ ಸಾನ್ನಿಧ್ಯಕ್ಕೆ ನಾವು ಹೊರಡ್ತಾ ಇದ್ದೀವಿ. ತಾವು ನೋಡ್ತಾ ಇರತಕ್ಕಂಥದ್ದೇ ಸರ್ವಜ್ಞಪೀಠ, ಜಗದ್ಗುರು ಆದಿಗುರು ಶ್ರೀ ಶಂಕರರಿಗೆ ತಾಯಿ ದರ್ಶನ ಕೊಟ್ಟಂಥ ಸ್ಥಳ. ಅಂತಹ ಪರಮ ಪವಿತ್ರವಾಗಿರ್ತಕ್ಕಂಥ ಸಾನ್ನಿಧ್ಯ ಕೊಡಚಾದ್ರಿಯ ತಾಯಿಯ ಸಾನ್ನಿಧ್ಯವನ್ನು ದರ್ಶನ ಮಾಡೋಣ ಬನ್ನಿ. ಮೂಕಾಂಬಿಕಾ ಅಭಯಾರಣ್ಯ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಕೊಡಚಾದ್ರಿ ಬೆಟ್ಟ ಭಾಳಷ್ಟು ಪರಿಕ್ರಮಿಸಬೇಕು, ಭಾಳಷ್ಟು ದಟ್ಟವಾದಂತಹ ಕಾಡು, ಜೊತೆಗೆ ಯಾವುದೇ ಒಂದು ಸ್ವಂತ ವೆಹಿಕಲ್ಗಳು ತಂದು ನಾವು ಮೇಲೆ ಹೋಗಿ ನೋಡ್ಬೋದು, ಮೇಲ್ಗಡೆ ಇರ್ತಕ್ಕಂಥ ಸುಂದರವಾದಂತಹ ಈ ಪ್ರಕೃತಿನ ನೋಡ್ಬೋದು ಅಂದ್ಕೊಂಡ್ರೆ ಸಾಧ್ಯವಿಲ್ಲ. ಇದಕ್ಕೆ ಈ ಭಾಗದಲ್ಲಿ ನುರಿತವಾದಂತಹ ಚಾಲಕರು ಅಂದರೆ ಜೀಪನ್ನು ಇಟ್ಕೊಂಡು ಪ್ರತಿ ದಿವಸ ಇದೇ ಕಾಯಕವನ್ನಾಗಿಟ್ಕೊಂಡಿರ್ತಕ್ಕಂಥವ್ರು ಮಾತ್ರ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬೋದೇ ವಿನಃ ನಾವೇನಾದ್ರೂ ನಮ್ಮ ಸ್ವಂತ ಗಾಡಿಗಳನ್ನು ತಂದು ನಾವು ಬೆಟ್ಟ ಹತ್ತಿಸ್ತೀವಿ ಅಂದರೆ ಖಂಡಿತ ಸಾಧ್ಯವಿಲ್ಲ. ಇಂತಹ ಸಾಹಸವನ್ನು ಯಾರೂ ಮಾಡಬೇಡಿ. ಹಾಗೆ ಇಷ್ಟು ಪರಮ ಪವಿತ್ರವಾಗಿರ್ತಕ್ಕಂತಹ ಈ ಪುಣ್ಯಕ್ಷೇತ್ರವನ್ನು ಯಾವುದೇ ಕಾರಣಕ್ಕೂ ಯಾರೊಬ್ಬರು ಸಹಿತ ಕಲುಷಿತ ಮಾಡಬಾರ್ದು. ಪ್ಲಾಸ್ಟಿಕ್ ಕವರ್ ತರಬೇಡಿ, ಸಾಕಷ್ಟು ಪ್ರಾಣಿಗಳಿದೆ, ಸಣ್ಣ ಪುಟ್ಟ ಪಕ್ಷಿಗಳು ಪ್ರಾಣಿಗಳಿದೆ, ನೀವು ತಿಂದು ಹಾಕ್ತಕ್ಕಂಥ ಏನಾದರೂ ಪದಾರ್ಥಗಳಿದ್ದರೆ ಆ ಪದಾರ್ಥಗಳನ್ನು ತಿನ್ನಲಿಕ್ಕೆ ಅಂತ ಬಂದು ಕವರನ್ನು ತಿಂದು ತನ್ನ ಪ್ರಾಣವನ್ನು ಕಳ್ಕೊಳ್ಳುತ್ತೆ. ಈ ಸುಂದರವಾದಂತಹ ಪ್ರಕೃತಿಯಲ್ಲಿ ಯಾವುದನ್ನು ಸಹಿತ ತೊಂದರೆ ಆಗಬಾರ್ದು. ಪ್ರಕೃತಿಯಲ್ಲಿ ಜೀವ ಕೊಡುವ ಶಕ್ತಿ ಯಾರಿಗೂ ಇಲ್ಲ, ಹಾಗೆ ಜೀವ ತೆಗೆಯುವ ಶಕ್ತಿನೂ ನಮಗಿಲ್ಲ. ಹಾಗೆಯೇ ಈ ಸುಂದರವಾದಂತಹ ಪ್ರಕೃತಿಯಲ್ಲಿ ಉಗಮಿಸಿರ್ತಕ್ಕಂಥ ಸಾಕಷ್ಟು ಪಶುಪಕ್ಷಿಗಳು ಪ್ರಾಣಿಗಳಿದೆ, ಅದು ಯಾವುದಕ್ಕೂ ಮನುಷ್ಯನಿಂದ ತೊಂದರೆ ಆಗಬಾರ್ದು. ಅದಕ್ಕಾಗಿ ಸಾಧ್ಯವಾದಷ್ಟು ಕವರ್ ಆಗಲಿ, ನಾವು ತಿಂದು ಹಾಕ್ತಕ್ಕಂಥ ಪದಾರ್ಥಗಳಾಗಲಿ, ಅದೆಲ್ಲವನ್ನು ಸಹಿತ ಈ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಬೇಕಾದ್ದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ಈ ಒಂದು ದಟ್ಟವಾದಂತಹ ಅರಣ್ಯ ಮೇಲಿರ್ತಕ್ಕಂತಹ ಭಗವತಿಯ ಸಾನ್ನಿಧ್ಯ, ಈ ಸಾನ್ನಿಧ್ಯವನ್ನು ದರ್ಶನ ಮಾಡಿ. ಕೊಲ್ಲೂರ ಮಣ್ಣಲಿ ಓ ಕುಳಿಸುವಿದಿರೆ ಇರುಳೆಲ್ಲ ಮರೆಯಾಯ್ತು ಅಂಬ, ಕೊಲ್ಲೂರ ಮಣ್ಣ
ಕುಳಿ ಸುರಿದಿರೆ ಇರುಳೆಲ್ಲ ಮರೆಯಾಯ್ತು ಅಂಬ ಮೂಕಾಂಬೆ ನಿನ್ನಯ ಸನ್ನಿಧಿ ಸೇರಲು ನೀ ನಿಂತ ಈ ಕಣ್ಣ ತುಂಬ ಅಂಬ ಎಲ್ಲೆಲ್ಲೂ ಆ ನಿನ್ನ ಬಿಂಬ ಕೊಲ್ಲೂರ ಮಣ್ಣಲಿ ಓ ಕುಳಿ ಸುರಿದಿರೆ ಇರುಳೆಲ್ಲ ಮರೆಯಾಯ್ತು ಅಂಬ ಬೆಳಕಾಯ್ತೆಳು ಮೂಕಾಂಬಿಕೆ ಸುಪ್ರಭಾತ ಕರುಣಾರವಿಂದ ನಯನೇ ತವ ಸುಪ್ರಭಾತ. ಎಷ್ಟು ರಮಣೀಯವಾದಂತಹ ಸ್ಥಳ. ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ. ಈ ಬೆಟ್ಟದ ನೆಲ್ಲಿಕಾಯಿ ಗಿಡದ ವಿಶೇಷತೆ ಭಾಳಷ್ಟು ಇದೆ. ತಲೆ ಕೂದಲಿಗೆ ಒಳ್ಳೆಯದು, ಕ್ಯಾಲ್ಸಿಯಂಗೆ ಒಳ್ಳೆಯದು, ಪ್ರತಿಯೊಬ್ಬರ ಆರೋಗ್ಯಕ್ಕೂ ಸಹಿತ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಹಿಂದೆ ಶಂಕರರು ಒಬ್ಬ ವೃದ್ಧಾಪ್ಯ ಅಂದರೆ ವಯಸ್ಸಾಗಿರ್ತಕ್ಕಂಥ ವೃದ್ಧೆಯ ಮನೆಗೆ ಬಂದು ಭೌತಿ ಭಿಕ್ಷಾಂದೇಹಿ ಅಂತ ಕೇಳ್ತಾರೆ. ಕೇಳುವಂತಹ ಕಾಲದಲ್ಲಿ ಆ ವಾಸ್ತುಗೃಹದಲ್ಲಿ ಏನೂ ಇರೋದಿಲ್ಲ. ಒಂದು ಸಣ್ಣದಾದಂತಹ ಒಂದು ಬೆಟ್ಟದ ನೆಲ್ಲಿಕಾಯಿ ಚೂರು ಅಂದರೆ ಈಗ ತಾವೇನು ನೋಡ್ತಿದ್ದೀರಿ ಇದರ ನೆಲ್ಲಿಕಾಯಿ ಚೂರ್ಣ ಅಂದರೆ ಒಂದೇ ಒಂದು ಸಣ್ಣದಾದಂಥ ಒಂದು ನೆಲ್ಲಿಕಾಯಿ ಪೀಸ್ ಇರುತ್ತೆ. ಅಂತಹ ಒಂದು ನೆಲ್ಲಿಕಾಯಿ ಚೂರ್ಣವನ್ನು ಒಂದಿಷ್ಟನ್ನು ಮಾತ್ರ ಆಕೆ ಹಾಕ್ತಾಳೆ. ಶಂಕರ, ನನ್ನ ವಾಸ್ತುಗೃಹದಲ್ಲಿರ್ತಕ್ಕಂಥದ್ದು ಇಷ್ಟು ಮಾತ್ರನೇ. ಹಾಕಿದಾಗ ಶಂಕರರು ಹೇಳ್ತಾರೆ, ತಾಯಿ ನೀನು ಕೊಟ್ಟಂತಹದ್ದು ಇದು ಅಮೃತಕ್ಕೆ ಸಮಾನ. ಆದರೂ ಏನೂ ಇಲ್ಲದಿದ್ದಾಗಲೂ ಸಹಿತ ನಿನಗೇಂತ ಇಟ್ಕೊಂಡಿರ್ತಕ್ಕಂಥ ಬೆಟ್ಟದ ನೆಲ್ಲಿ ಸಣ್ಣ ಚೂರು ಅದು ನೀನು ನನಗೆ ಕೊಟ್ಟಿದೆಯಾ. ಇನ್ನು ಮುಂದೆ ನಿನ್ನ ವಾಸ್ತುಗೃಹದ ಹತ್ರ ಈ ಬೆಟ್ಟದ ನೆಲ್ಲಿಕಾಯಿ ಬಂಗಾರದ ನೆಲ್ಲಿಕಾಯಿ ಆಗಲಿ ಅಂಥೇಳಿ ಅವತ್ತು ಹರಿಸ್ತಾರೆ. ಹರಸಿ ಕನಕದಾರ ಸ್ತೋತ್ರವನ್ನು ಹೇಳ್ತಾರೆ. ಆ ಸ್ತೋತ್ರವನ್ನು ಹೇಳಿದ ದಿವಸವೇ ಬೆಟ್ಟದ ನೆಲ್ಲಿಕಾಯಿ ಬಂಗಾರದ ಕಾಯಿ ಆಗುತ್ತೆ. ಅದರಿಂದ ಬೆಟ್ಟದ ನೆಲ್ಲಿಕಾಯಿ ಇವತ್ತಿಗೂ ಸಹಿತ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಆಚೆ ಹೊರಡೋದರಿಂದ ಕನಕದಾರ ಸ್ತೋತ್ರದಲ್ಲಿ ಹೇಳಿರೋ ಪ್ರಕಾರ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ವಾಸ್ತುಗೃಹದಲ್ಲೂ ಇರ್ತಾಳೆ. ಅಂಥ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ. ಹಾಗೆ ಈ ಸುಂದರವಾದಂಥ ಪರಿಸರ, ಈ ಸುಂದರವಾದಂಥ ವಾತಾವರಣದಲ್ಲಿ ಬೆಟ್ಟದ ನೆಲ್ಲಿಕಾಯಿಗಂತೂ ಸ್ವಲ್ಪವೂ ಕೊರತೆ ಇಲ್ಲ. ಯಾಕೆಂದರೆ ಶಂಕರರು ಓಡಾಡಿರ್ತಕ್ಕಂಥ ಸ್ಥಳ. ಅಂತಹ ಭಗವತ್ಪಾದಾಚಾರ್ಯರು ಅದರಲ್ಲೂ ಚಿಕ್ಕ ವಯಸ್ಸಲ್ಲೇ ಭಾರತವನ್ನು ಸುತ್ತಿ ಪ್ರದಕ್ಷಿಣೆ ಮಾಡಿರ್ತಕ್ಕಂಥ ಅವರು, ಅಂತಹ ವಿಶೇಷತೆ ಇರತಕ್ಕಂತಹ ಶಂಕರರು ಓಡಾಡಿರ್ತಕ್ಕಂಥ ಸ್ಥಳದಲ್ಲಿ ಸಾಕಷ್ಟು ವನಸರಿಗಳಿದೆ. ಆ ವನಸರಿಗಳನ್ನು ಇನ್ನೂ ಇರ್ತಕ್ಕಂತಹ ವನಸರಿಗಳನ್ನು ಸಹಿತ ದರ್ಶನ ಮಾಡೋಣ ಬನ್ನಿ. ಕೊಡಚಾದ್ರಿಯ ಈ ಸುಂದರವಾದಂಥ ಪ್ರದೇಶ, ಈ ಸುಂದರವಾದಂಥ ಪ್ರಕೃತಿ ಮಾನವ ನಿರ್ಮಿಸ್ತಕ್ಕಂತಹ ಯಾವುದಕ್ಕೂ ಸರಿ ಸಮಾನವಲ್ಲ. ಮಾನವ ನಿರ್ಮಿಸ್ತಕ್ಕಂಥದ್ದು ಆತನ ಮನೆತನಕ ಮಾತ್ರವೇ. ಆದರೆ ಸುಂದರವಾದಂಥ ಪ್ರಕೃತಿ ತಲೆತಲೆಮಾರುಗಳಲ್ಲೂ ಸಹಿತ ನಿಲ್ಲುತ್ತೆ. ನಾವು ನಮ್ಮ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳಾದರೂ ಸಹಿತ ಯಾರೊಬ್ಬರಾದರೂ ಸಹಿತ ಈ ಪ್ರಕೃತಿಯನ್ನು ನೋಡಬಹುದು, ಸವಿಬಹುದು. ಅಂತಹ ವಿಶೇಷವಾಗಿದೆ. ಬಹುಶಃ ನಾವು ಆಕಾಶದಲ್ಲೇ ತೇಲ್ತಾ ಇದ್ದೀವೇನೋ ಅನ್ನೋಷ್ಟು ಮಟ್ಟಿಗೆ ಮೋಡಗಳು ಜರುತ್ತಾ ಇರತಕ್ಕಂಥದ್ದು, ಮೋಡಗಳು ಹೋಗ್ತಾ ಇರೋದು ನೋಡಿದ್ರೆ ಪ್ರಯಾಣ ಪ್ರತಿಯೊಬ್ಬರಿಗೂ ಸಹಿತ ನೋಡಲಿಕ್ಕೆ ಒಂದು ಆನಂದ. ಈ ಸುಂದರವಾದಂಥ ರಮಣೀಯವಾದಂಥ ಸ್ಥಳಕ್ಕೆ ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದು ಬರ್ತಾರೆ ಈ ಬೆಟ್ಟಕ್ಕೆ. ಹಾಗೆ ಅಷ್ಟೇ ಅಲ್ಲದಿರ ಕೇರಳದಿಂದ ಬರ್ತಕ್ಕಂಥ ಭಕ್ತರು ಬಹಳಷ್ಟು ಭಯಭಕ್ತಿಯಿಂದ, ಶ್ರದ್ಧಾಭಕ್ತಿಯಿಂದ ಈ ಪರಮ ಪವಿತ್ರವಾಗಿರ್ತಕ್ಕಂಥ ಪುಣ್ಯಭೂಮಿಗೆ ನಡೆದು ಬರ್ತಾರೆ. ನಡೆದು ಬಂದು ಶಂಕರರು ಜ್ಞಾನಪೀಠವನ್ನು, ಜ್ಞಾನಪೀಠದ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಆಸ್ಥಾನವನ್ನು, ಹಾಗೆ ಮೂಕಾಂಬಿಕೆಯ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ದರ್ಶನ ಮಾಡಲಿಕ್ಕಾಗಿ ಬರ್ತಾರೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ನಾವು ಸಹಿತ ದರ್ಶನ ಮಾಡೋಣ ಬನ್ನಿ. ಬಾನಾಡಿ ಹಾಡಿದೆ ಮೂಕಾಂಬೆ ನಾಮವ ಹೂಗಳು ಕಾದಿವೆ ಸೇವಿಸಲು. ನಮಸ್ತೆಯಸ್ತು ಮಹಾಮಾಯೇ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾ ಹಸ್ತೇ ಮಹಾಲಕ್ಷ್ಮೀ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಜಗದಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರು. ದುರ್ಗಾಂ ಪಾಹಿ ಪಾಹಿ ಸನಂತಾಂ. ಜಾತವೇದಸೇಂ ಸುನವಾಮ ಸೋಮಮರಾತೀತೋ ನಿದಹಾದಿವೇದಃ ಸನಃ ಪರಿಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿ ವಾಮಗ್ನಿವರ್ಣಾಂ ತಮಸಾ ಜ್ವಲಂತಿ ವೈಲೋಚನೀಂ ಕರ್ಮಫಲೇ ಸೃಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೇ. ಸುತರಸಿತರಸೀ ನಮಃ. ಅಗ್ನೇ ತ್ವನ್ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ಬಿರತಿ ದುರ್ಗಾಣಿ ವಿಶ್ವಾಂ ಭಗವತೀಂ ಶ್ರೀರಾಜರಾಜೇಶ್ವರಿ. ಇರುಳೆಲ್ಲ ಮರೆಯಾಯ್ತು ಅಂಬ ತವ ನಾಮ ಕೀರ್ತನ ಸುಖಾಮೃತ ಸುಪ್ರಭಾತ ಮೂಕಾಂಬೆ ದೇವಿ ಜಗದೀಶ್ವರಿ ಸುಪ್ರಭಾತ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
या देवी सर्वभूतेषु मातृरूपेण संस्थिता नमस्तस्य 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 नमो नमः। ಈಗ ತಾವಲ್ಲಿ ನೋಡ್ತಾ ಇರತಕ್ಕಂತಹ ಆ ಒಂದು ಏನೊಂದು ಬಿಲ್ಡಿಂಗ್ ಇದೆ ಅದೇ ಈಗ ನಾವು ಹೊರಡತಕ್ಕಂತಹದ್ದು ಈಗ ತಾವಲ್ಲಿ ಇರತಕ್ಕಂತಹ ಆ ಕಟ್ಟಡ ಏನಿದೆ ಆ ಕಟ್ಟಡದ ಬಳಿ ನಾವು ಹೋಗ್ತಾ ಇದ್ದೀವಿ ಆ ಕಟ್ಟಡದ ಬಳಿ ಅಲ್ಲಿ ಶಂಕರರು ಪ್ರತಿಷ್ಠಾಪಿಸಿರತಕ್ಕಂಥ ಶಂಕರರು ಆರಾಧನೆ ಮಾಡಿರ್ತಕ್ಕಂಥ ಸಾನ್ನಿಧ್ಯ ಇದೆ ಅಲ್ಲಿ ತಾಯಿ ಮೂಕಾಂಬಿಕೆಯ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಅಲ್ಲಿ ನಾವು ನೋಡ್ಬೋದು ಬನ್ನಿ ತಾಯಿ ದರ್ಶನ ಮಾಡಿ ಬರೋಣ ನಡೀರಿ ನಮ್ಮೆಲ್ಲ ಪಾಪವು ತಾನಾಕಿ ಭಸ್ಮವು ಹೊಸ ಜನ್ಮ ಬಂತಮ್ಮ ತಾಯೇ ಅಂಬ ಕಣ್ಣೀರು ದೂರಾಯ್ತು ಮಾಯೇ ಕೊಲ್ಲೂರ ಮಣ್ಣಲಿ ಓ ಕುಳಿ ಸುರಿದಿರೆ ಇರುಳೆಲ್ಲ ಮರೆಯಾಯ್ತು ಅಂಬ ಮೂಕಂಬೆ ನಿನ್ನಯ ಸನ್ನಿಧಿ ಸೇರಲು ನೀ ನಿಂತೆ ಈ ಕಣ್ಣ ತುಂಬ ಅಂಬ ಎಲ್ಲೆಲ್ಲೂ ಆ ನಿನ್ನ ಬಿಂಬ ಕೊಲ್ಲೂರ ಮಣ್ಣಲಿ ಓ ಕುಳಿ ಸುರಿದಿರೆ ಇರುಳೆಲ್ಲ ಮರೆಯಾಯ್ತು ಅಂಬ ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವಪಾಪ ಹರೆಯದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಜಾತವೇದಸೇ ಸುನವಾಮ ಸೋಮರಾದೀತು ನಿಧಹಾತಿ ವೇದಃ ಸನಃ ಪಾರ್ಷದ ದುರ್ಘಾಣ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿ ತ್ವಾಮಗ್ನಿವರ್ಣಾಂ ತಮಸಾ ಜ್ವಲಂತೀಂ ವೈಲೋಚನೀಂ ಕಣ್ಮಫಲೇ ಸುಷ್ಟಾ ಆಂ ದುರ್ಘಾನ್ ದೇವೀಗುಂ ಶರಣಮಹಂ ಪ್ರಬದ್ಧೇ ಸುದರಸಿ ತರಸೇ ನಮಃ ಓಂ ಭಗವತೀ ನಮಃ ಓಂ ಚಕ್ರೇಶ್ವರೀ ನಮಃ ಈಗ ತಾವು ನೋಡ್ತಾ ಇರತಕ್ಕಂತಹ ಈ ಸಾನ್ನಿಧ್ಯ ಇದು ವೀರಭದ್ರನ ಆಸನ ವೀರಭದ್ರನ ಆಸ್ಥಾನ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಈ ಸುಂದರವಾದಂತಹ ಮೂರ್ತಿ ಇವತ್ತು ನೆನೆದಲ್ಲ ಸುಮಾರು ವರ್ಷಗಳ ಪುರಾತನ ಕಾಲದ ಇತಿಹಾಸ ಇಲ್ಲಿದೆ ಹಾಗೆ ಮೂಕಾಸರನ ಸಂಹಾರಕ್ಕಾಗಿ ಬಳಸಿದಂತಹ ತ್ರಿಶೂಲ ಪಕ್ಕದಲ್ಲಿದೆ ಇದು ಯಾವ ಲೋಹದ್ದು ಯಾವ ಲೋಹದಿಂದ ನಿರ್ಮಿತವಾದಂತಹದ್ದು ಯಾರಿಗೂ ತಿಳಿಯದು ಸಾಕಷ್ಟು ಜನ ವಿಜ್ಞಾನಿಗಳು ಇದನ್ನು ಬಂದು ಪರೀಕ್ಷೆ ಮಾಡಿದ್ದಾರೆ ಇದರ ಉದ್ದ ಎಷ್ಟಿದೆಯೋ ಅದರ ಅಷ್ಟೇ ಉದ್ದ ತಲಗಡೆನೂ ಇದೆ ತಲೆ ಇರತಕ್ಕಂತಹ ತಲಭಾಗದಲ್ಲಿರ್ತಕ್ಕಂಥದ್ದು ಭೂಮಿಗೆ ಚುಚ್ಚಿರ್ತಕ್ಕಂಥದ್ದು ತ್ರಿಶೂಲ ತ್ರಿಶೂಲದ ಹಿಂಭಾಗದಲ್ಲಿರ್ತಕ್ಕಂಥದ್ದು ಒಂದು ಮುಂಭಾಗದಲ್ಲಿದೆ ಅದನ್ನು ತಾವು ನೋಡಬಹುದು ಹಾಗೆ ಈಗ ಒಳಗಿರ್ತಕ್ಕಂಥ ವೀರಭದ್ರ ಆತನ ಕೈಯಲ್ಲಿರ್ತಕ್ಕಂಥ ಅಸ್ತ್ರಗಳು ಕೈಯಲ್ಲಿರ್ತಕ್ಕಂಥ ನಾಗರ ಹೆಡೆ ಇದೆಲ್ಲವೂ ಸಹಿತ ಬಹಳ ವಿಶೇಷ ಹಾಗೆ ಹಿಂದೆ ವಿಗ್ರಹಗಳ ಕೆತ್ತನೆ ಅಥವಾ ಭಗವತ್ ಸಾನ್ನಿಧ್ಯ ವಿಶ್ವಕರ್ಮನೇ ಕೆತ್ತನೆ ಮಾಡಿದ್ದೇನು ಅದರಿಂದ ಸ್ವಾಮಿಯ ಪಾದದಲ್ಲೂ ನೋಡಬಹುದು ಪಾದಿಕೆಗಳನ್ನು ಹಾಗೆ ಉಗುರಿನಲ್ಲಿರ್ತಕ್ಕಂಥ ಉಗುರು ಕಣ್ಣು ಸಹಿತ ಸ್ವಾಮಿಯ ವಿಗ್ರಹದಲ್ಲಿದೆ ಅಷ್ಟು ಅರ್ಥಗರ್ಭಿತವಾಗಿ ಕೆತ್ತನೆ ಮಾಡಿರ್ತಕ್ಕಂತಹ ತ್ರಿಶೂಲ ಡಮರುಗ ರುಂಡ ಜೊತೆಗೆ ನಾಗದೇವತ ಇದೆಲ್ಲವೂ ಸಹಿತ ಬಹಳ ವಿಶೇಷವಾಗಿದೆ ಹಾಗೆ ಮೂಕಾಸುರನ ಶಿರಸ್ಸು ಸಹಿತ ಇಲ್ಲಿದೆ ಮೂಕಾಸುರನ ಶಿರಸ್ಸಿದೆ ಕಾಳಭೈರವೇಶ್ವರನ ವಿಶೇಷವಾಗಿರ್ತಕ್ಕಂಥ ಸುಂದರವಾದ ವಿಗ್ರಹ ಇದೆ ಜೊತೆಗೆ ಆತ್ಮಲಿಂಗವಿಲ್ಲಿದೆ ಇದೆಲ್ಲವೂ ಬಹಳ ವಿಶೇಷ ಹಾಗೆ ದೇವಾಲಯದ ಬಲಭಾಗದಲ್ಲಿ ತ್ರಿಶೂಲವಿದೆ ಅಂದು ಮೂಕಾಸುರನ ವಧೆಗೆ ಅಂದು ಉಪಯೋಗಿಸಿರ್ತಕ್ಕಂತಹ ತ್ರಿಶೂಲ ಯಾವ ಲೋಹದ್ದು ಎಂಬತಕ್ಕಂಥದ್ದನ್ನು ಇವತ್ತಿಗೂ ಯಾರೊಬ್ಬರು ಸಹಿತ ಅದನ್ನು ತಿಳಿಸ್ತಿಕ್ಕಾಗ್ತಿಲ್ಲ ಅಂತಹ ಒಂದು ವಿಶೇಷತೆ ಇರತಕ್ಕಂಥದ್ದು ಈ ತ್ರಿಶೂಲ ಅದನ್ನು ನೋಡೋಣ ಆದರೆ ಅದಕ್ಕೂ ಮುನ್ನ ವೀರಭದ್ರೇಶ್ವರನಿಗೆ ಮಂಗಳಾರತಿ ಮಾಡಿಸೋಣ ಹಾಗೆ ಇಲ್ಲಿಗೆ ಬರ್ತಕ್ಕಂತಹ ಭಕ್ತರು ಸಾಕಷ್ಟು ಜನ ಕೇರಳದಿಂದ ಬರ್ತಾರೆ ತಮಿಳುನಾಡಿಂದ ಬರ್ತಾರೆ ಆಂಧ್ರದಿಂದ ಬರ್ತಾರೆ ಕರ್ನಾಟಕದಿಂದ ಬರ್ತಾರೆ ಅತಿ ಹೆಚ್ಚು ಭಕ್ತರು ಬರ್ತಕ್ಕಂಥದ್ದು ಕೇರಳದಿಂದ ಬರ್ತಕ್ಕಂಥ ಭಕ್ತರು ಕೊಲ್ಲೂರಿಗೆ ಬಂದು
ತಾಯಿಯ ದರ್ಶನ ಮಾಡಿ ಅಲ್ಲಿಂದ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಬರ್ತಾರೆ. ಹಾಗೆ ಬರ್ತಕ್ಕಂಥವರು ಇಂತಹ ಆಯುಧಗಳನ್ನು ಅಂದರೆ ಕಾಳಭೈರೇಶ್ವರನಿಗೆ ವಿಶೇಷವಾಗಿರ್ತಕ್ಕಂಥ ತಮ್ಮಲ್ಲಿರ್ತಕ್ಕಂತಹ ಶತ್ರುಬಾಧ ನಿವಾರಣೆಗಾಗಿ ಇಂತಿಂಥ ಆಯುಧಗಳನ್ನು ಇಲ್ಲಿ ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಅಂತಹ ಆಯುಧದಲ್ಲಿ ಇದು ಒಂದು. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಇಲ್ಲಿಂದ ಸ್ವಲ್ಪ ದೂರ ಪರಿಕ್ರಮಿಸಿದ್ರೆ ಸರ್ವಜ್ಞ ಪೀಠ ಇದೆ. ಶಂಕರರು ಕೂತು ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ. ಹಾಗೆ ಇನ್ನೊಂದು ವಿಶೇಷವಾಗಿರ್ತಕ್ಕಂತಹ ಪುಷ್ಕರಣಿ ಇದೆ. ಈ ಪುಷ್ಕರಣಿಯ ವಿಶೇಷವಾಗಿರ್ತಕ್ಕಂಥ ಜಲ ಇಲ್ಲೇ ಉಗಮವಾಗ್ತಕ್ಕಂಥದ್ದು. ಇಲ್ಲಿ ಉಗಮವಾಗ್ತಕ್ಕಂಥ ಆ ಜಲ ಕೊಲ್ಲೂರು ಹಾಗೆ ಸುತ್ತಮುತ್ತ ಪ್ರಾಂತ್ಯದ ಎಷ್ಟೋ ಭೂಮಿಗಳಿಗೆ ನೀರುಣಿಸ್ತಾ ಇದೆ. ಬೆಟ್ಟದ ತುದಿಯಲ್ಲಿದ್ದರೂ ಇಷ್ಟು ತಂಪಾದಂತಹ ವಾತಾವರಣ, ಬೆಟ್ಟದ ತುದಿಯಲ್ಲಿರ್ತಕ್ಕಂಥ ಸಾಕಷ್ಟು ಸಸ್ಯಕಾಶಿ ಆತ್ಮಕ್ಕೆ ಜೀವಕ್ಕೆ ಬೇಕಾಗಿರ್ತಕ್ಕಂಥ ಜೀವಧಾರಿಯಾಗಿ ಜೀವಕ್ಕೆ ಬೇಕಾಗಿರ್ತಕ್ಕಂಥ ಸಾಕಷ್ಟು ವೈದ್ಯಕ್ಕೂ ಸಹಿತ ಸರಿಸಮಾನವಾಗಿ ವೈದ್ಯ ಲೋಕಕ್ಕೆ ವಿಸ್ಮಯವಾಗುವಂತಹ ಒಂದಷ್ಟು ವನಸಿರಿಗಳು ಸಹಿತ ನಾವಿಲ್ಲಿ ನೋಡಬಹುದು. ಅಂತಹ ವನಸಿರಿಗಳು ಸಾಕಷ್ಟು ಇದೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕೊಡಚಾದ್ರಿಯ ಸಾನ್ನಿಧ್ಯದಲ್ಲಿ. ಕೊಡಚಾದ್ರಿಯ ಸಾನ್ನಿಧ್ಯದಲ್ಲಿರ್ತಕ್ಕಂಥ ವೀರಭದ್ರೇಶ್ವರನಿಗೆ ವಿಶೇಷವಾದಂತಹ ರೀತಿ ಆರತಿ ಮಾಡಿಸೋಣ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟವರ್ಧನಂ ಪೂರ್ವಾರ್ಗವಂದನಾ ಮೃತ್ಯೋನ್ಮೃಕ್ಷೀಮಾಮೃತಾತ್ ತ್ರ್ಯಂಬಕೇಶ್ವರಾಯ ನಮಃ. ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮೋ. ಬಲವಿಕರಣಾಯ ನಮೋ. ಬಲಾಯ ನಮೋ. ಬಲಪ್ರಮದನಾಯ ನಮಃ. ಸರ್ವಭೂತಗಮನಾಯ ನಮೋ. ಮನೋನ್ಮನಾಯ ನಮಃ. ಅಘೋರೇಭ್ಯೋ ಘೋರಘೋರತರೇಭ್ಯಂ ಸರ್ವೇಭ್ಯಸರ್ವಸರ್ವೇಭ್ಯೋ ನಮಸ್ತೆ ಅಸ್ತರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹೇ ತನ್ನೋ ರುದ್ರ ಪ್ರಚೋದಯಾತ್. ಕೊಲ್ಲೂರಿನ ಮೂಕಾಸುರನ ಸಂಹಾರವಾದ ನಂತರ ಅಂದು ನೆಲೆ ನಿಂತಹ ಈ ಒಂದು ವಿಶೇಷವಾಗಿರತಕ್ಕಂತಹ ತ್ರಿಶೂಲ ಇದು ಯಾವ ಲೋಹದ್ದು? ಜೊತೆಗೆ ಇದರ ಪೂರ್ವಾಪರವೇನು? ಯಾರೊಬ್ಬರೂ ಸಹಿತ ಕಂಡುಹಿಡಲಿಕ್ಕಾಗಿಲ್ಲ. ಸಾಕಷ್ಟು ಜನ ವಿಜ್ಞಾನಿಗಳು ಬಂದು ಸಾಕಷ್ಟು ಪರೀಕ್ಷೆಯನ್ನು ಮಾಡಿದ್ದಾರೆ. ಯಾವ ಪರೀಕ್ಷೆಯಲ್ಲೂ ಸಹಿತ ಇದರ ಸಂಪೂರ್ಣವಾದಂತಹ ಆಧಾರ ಸಿಕ್ಕಿಲ್ಲ. ಯಾವ ಲೋಹ ಎಂಬತಕ್ಕಂಥದ್ದು ಯಾರಿಗೂ ಅರಿಯದಂತಾಗಿದೆ. ಆದರೆ ಹಿಂಭಾಗದಲ್ಲಿರ್ತಕ್ಕಂಥ ಉದ್ದನೆಯ ಆಕಾರ ಇಷ್ಟು ಮಾತ್ರ. ಇದರ ತಲಭಾಗದಲ್ಲಿರ್ತಕ್ಕಂಥ ತ್ರಿಶೂಲ ಈ ಒಂದು ಭಾಗದಲ್ಲಿದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ. ಈ ಸಾನ್ನಿಧ್ಯಕ್ಕೆ ಬರ್ತಕ್ಕಂಥ ಭಕ್ತರು ಈ ಸಾನ್ನಿಧ್ಯದಲ್ಲಿ ಎಲ್ಲಾದರೂ ಸರಿಯೇ ಕೂತ್ಕೊಂಡು ಶ್ರದ್ಧಾಭಕ್ತಿಯಿಂದ ಬೀಜಾಕ್ಷರಿ ಮಂತ್ರಗಳನ್ನು ವಿಶೇಷವಾಗಿರ್ತಕ್ಕಂಥ ಮಂತ್ರಭಾಗವನ್ನು ಭಗವತ್ತಿನ ಪ್ರಾರ್ಥನೆ ಮಾಡಿ ನಿಮ್ಮ ಯಥಾಶಕ್ತಿಯಾಗಿ ಬೀಜಾಕ್ಷರಿ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಇಷ್ಟಾರ್ಥವನ್ನು ಶೀಘ್ರವಾಗಿ ಸಿದ್ಧಿಸ್ಕೊಳ್ಬಹುದು. ಅಸಾಧ್ಯವಾದ್ದನ್ನು ಸಾಧನೆ ಮಾಡಿಕೊಳ್ತಕ್ಕಂಥದ್ದು ಒಂದು ಸಾನ್ನಿಧ್ಯದಲ್ಲಿದೆ. ಆ ಸಾನ್ನಿಧ್ಯಕ್ಕೆ ಒಂದಷ್ಟು ಶಕ್ತಿ ಬರಬೇಕಾದರೆ ಈ ಸುಂದರವಾದ ಪರಿಸರದಲ್ಲಿದೆ. ಈ ಪರಿಸರದಲ್ಲಿ ಸಾಕಷ್ಟು ವನಸಿರಿಗಳಿದೆ. ಈ ವನಸಿರಿಗಳಿಂದ ಬರ್ತಕ್ಕಂತಹ ತಂಪಾದಂತಹ ಗಾಳಿ, ಈ ವನಸಿರಿಗಳಿಂದ ಬರ್ತಕ್ಕಂತಹ ಜಲ, ಆ ತೀರ್ಥ ಅದು ಅಮೃತಕ್ಕೆ ಸಮಾನ. ಅಂತಹ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಕೊಡಚಾದ್ರಿ ಕ್ಷೇತ್ರ. ನಿರಾಮಯಂ ಭೀಮ ವಿಕ್ರಮಂ ಪ್ರಭುಂ ವಿಚಿತ್ರ ಕಾಂಡವಂ ಪ್ರಿಯಂ ಕಾಶಿಕಾ ಪುರಾಧಿನಾಥ ಕಾಲಭೈರವಂ ಭಜೆ. ಮುಕ್ತಿದಾಯಕಂ ಪ್ರಶಸ್ತ ಚಾರು ವಿಗ್ರಹಂ ಭಕ್ತವತ್ಸಲಂ ಸ್ಥಿತಂ ಸಮಸ್ತ ಲೋಕ ವಿಗ್ರಹಂ ನಿತ್ಪಣನ್ ಮನೋಜ್ಞ ಹೇಮ ಕಿಂಕಿಣೀಲ ಸಕಟಿಂ ಕಾಶಿಕಾ ಪುರಾಧಿನಾಥ ಕಾಲಭೈರವಂ ಭಜೆ. ಹಾ
ధర్మ సేతు పాలకం త్వధర్మ మార్గనాశకం కర్మ పాశమోచకం సుశర్మదాయకం విభుం స్వర్ణవర్ణ కేశ పాశ శోభితాంగమండలం కాశిక పురాధినాథ కాల భైరవం భజే. రత్నపాదుకా ప్రభావి రామపాదయుగ్మకం నిత్యమద్వితీయమిష్ట దైవతం నిరంతరం మృచ్చుదర్పనాశనం కరాళదంశ్రభీషణం కాశిక పురాధినాథ కాలభైరవం భజే. అట్టహాస విన్న పద్మజాండకోశ సంతతిం దృష్టిపాత నష్ట పాప జారముగ్రనాశనం అష్టసిద్ధిదాయకం కపాలమాలికాధరం కాశిక పురాధినాథ కాలభైరవం భజే. సౌపర్ణికా తీరవాసిని దేవి శుభదాయి మూకాంబికే సౌపర్ణికా తీరవాసిని దేవి శుభదాయి మూకాంబికే సారసముఖి శివే హరినాక్షి మాతే శివ. నమస్తేస్తు మహామాయే శ్రీపీఠే సురపూజతే ಶಂಖಚಕ್ರಗದಾಹಸ್ತೇ ಮಹಾಲಕ್ಷ್ಮೀ ನಮೋಸ್ತುತೆ. ಕೊಲ್ಲಾಪುರ ಕ್ಷೇತ್ರದ ಕೊಡಚಾದ್ರಿಯಲ್ಲಿರ್ತಕ್ಕಂಥ ತಾಯಿ ಮೂಕಾಂಬಿಕೆಯ ಸಾನ್ನಿಧ್ಯ ಇದು. ಈ ಸಾನ್ನಿಧ್ಯವನ್ನು ಶಂಕರರು ಪ್ರತಿಷ್ಠಾಪಿಸಿದ್ದಾರೆ ಅಂತ ಹೇಳಲಿಕ್ಕೆ ಸಾಕಷ್ಟು ಇಲ್ಲಿ ಆಧಾರಗಳಿದೆ. ಶಂಕರರು ಬಾಲ್ಯದಲ್ಲೇ ಪ್ರಪಂಚವನ್ನು ಸುತ್ತಿದಂಥವರು. ಹಾಗಾಗಿ ಈ ಭಾಗದಲ್ಲಿ ಶಂಕರರು ಬಂದು ತಾಯಿನ ಆರಾಧನೆ ಮಾಡಿದಂತಹ ಸ್ಥಳ ಇದು. ಈಗ ನಾವು ನೋಡ್ತಾ ಇರತಕ್ಕಂಥದ್ದು ಉತ್ಸವ ಮೂರ್ತಿ ಹಾಗೂ ಮೂಲ ಸಾನ್ನಿಧ್ಯ. ಉತ್ಸವಮೂರ್ತಿ ಮೂಲ ಸಾನ್ನಿಧ್ಯವನ್ನು ನಾವು ದರ್ಶನ ಮಾಡ್ತಿದ್ದೀವಿ. ಹಾಗೆ ಗರ್ಭಗುಡಿಯಲ್ಲಿರ್ತಕ್ಕಂತಹ ಸಿಂಹರಾಯ ಅಂದರೆ ಅಮ್ಮನವರ ವಾಹನ, ಅದೇ ಪ್ರಕಾರವಾಗಿ ಉತ್ಸವ ಮೂರ್ತಿ ಪ್ರತಿ ಶಿವರಾತ್ರಿ ಕಾಲದಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನು ತಲೆ ಮೇಲೆ ಎತ್ಕೊಂಡು ಸರ್ವಜ್ಞ ಪೀಠದ ಥರ ತೆಗೆದುಕೊಂಡು ಹೋಗಿ ಅಲ್ಲಿ ಆರಾಧನೆ ಮಾಡ್ಕೊಂಡು ಬರುವಂಥದ್ದು ಇಂದಿಗೂ ಸಹಿತ ವಾಡಿಕೆ ಇದೆ, ಇಂದಿಗೂ ಪದ್ಧತಿ ನಡೀತಾ ಇದೆ. ಅಂತಹ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಈ ಜಾಗದಲ್ಲಿ ಸಾಕಷ್ಟು ಪವಾಡಗಳೇ ಸೃಷ್ಟಿಯಾಗುತ್ತೆ. ಇಲ್ಲಿ ಯಾವುದೇ ಒಂದು ಕೆಲಸನ ಸಂಕಲ್ಪ ಮಾಡೋದು ಸಹಿತ ಆಗಲ್ಲ ಅನ್ನೋ ಮಾತೇ ಇಲ್ಲಿಲ್ಲ. ಆದರೆ ಸಂಕಲ್ಪ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಸನ್ಮಾರ್ಗದತ್ತಿರಬೇಕು, ಶ್ರೇಯಸ್ಸಿಗಾಗಿರಬೇಕು, ಲೋಕ ಕಲ್ಯಾಣಾರ್ಥವಾಗಿರಬೇಕು, ಎಲ್ಲರ ಹಿತ ಕೋರುವಂಥ ರೀತಿಯಲ್ಲಿರಬೇಕು, ಸ್ವಾರ್ಥ ಮನೋಭಾವದಿಂದ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗಲಿ. ಯಾಕೆಂದರೆ ಇಲ್ಲಿ ಶಕ್ತಿದೇವತೆ ಆದ್ದರಿಂದ ಬೇಡಿದವರಗಳನ್ನು ಶೀಘ್ರವಾಗಿ ದಯಪಾಲಿಸ್ತಾಳೆ. ಮೂಕಾಸುರನ ವಧೆಯಾದ ನಂತರ ದೇವಿ ಇಲ್ಲಿ ತಾಂಡವಾಡ್ತಿದ್ದಾಳೆ. ಪ್ರತಿದಿನ ಪ್ರಸನ್ನಳಾಗಿ ಬರ್ತಕ್ಕಂತಹ ಭಕ್ತರನ್ನು ಹರಿಸ್ತಿದ್ದಾಳೆ. ಅಂತಹ ಸಾನ್ನಿಧ್ಯದಲ್ಲಿ ಭಕ್ತಿಯಿಂದ ಭಗವಂತನ ಪ್ರಾರ್ಥಿಸಬೇಕು, ಅಮ್ಮನವರನ್ನು ಆರಾಧನೆ ಮಾಡಬೇಕು, ವಿದ್ಯೆಗಾಗಿ ಕೇಳಬೇಕು, ಜ್ಞಾನಭಿಕ್ಷೆಯನ್ನು ಕೊಡಮ್ಮ ಅನ್ನಬೇಕು. ಅದನ್ನು ಬಿಟ್ಟು ನಾವು ನಮ್ಮಿಷ್ಟದ ಪ್ರಕಾರ ನಮ್ಮ ಶ್ರೇಯಸ್ಸಿಗಾಗಿ ಅಥವಾ ನಮ್ಮ ಸುಖ ಸಂತೋಷಕ್ಕೋಸ್ಕರ ಮತ್ತೊಬ್ಬರನ್ನು ಹಾಳು ಮಾಡುವಂತಹ ರೀತಿಯಲ್ಲಿ ನಾವು ಏನಾದರೂ ಸಂಕಲ್ಪವನ್ನು ಮಾಡಿದ್ರೆ ಆ ಸಂಕಲ್ಪ ಮಾಡಿದ ಮರುಕ್ಷಣವೇ ಸಮಸ್ಯೆ ಎಂಬತಕ್ಕಂಥದ್ದು ಅವ್ರಿಗಲ್ಲ ನಮಗೇ ಕಟ್ಟಿಟ್ಟಂಥ ಬುತ್ತಿ. ಅದರಿಂದ ನ್ಯಾಯಸ್ಥಾನದಲ್ಲಿ ನ್ಯಾಯವಾಗಿರ್ತಕ್ಕಂಥ ಆಸ್ಥಾನದಲ್ಲಿ ನ್ಯಾಯಬದ್ಧವಾದಂತಹ ತೀರ್ಮಾನ ನ್ಯಾಯಬದ್ಧವಾದಂತಹ ಬೇಡಿಕೆಯನ್ನೇ ಇಡಬೇಕು. ಇನ್ನೂ ಹೇಳ್ಬೋದಾದರೆ ಈ ಸಾನ್ನಿಧ್ಯದಲ್ಲಿ ನಿಮ್ಮ ಇಷ್ಟ ಬಂದಂಥ ನಿಮ್ಮ ಮನೆದೇವರನ್ನ ಅಥವಾ ನಿಮಗೆ ಗೊತ್ತಿರತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನು ತಾಯಿಯ ಸಾನ್ನಿಧ್ಯದಲ್ಲಿ ಕೂತು ಶ್ರದ್ಧಾಭಕ್ತಿಯಾಗಿ ನೀವು ಪ್ರಾರ್ಥನೆ ಮಾಡಿದ್ದೆ ಆದರೆ ಎಂಥ ಅಸಾಧ್ಯವಾದ್ದಾದರೂ ಸಾಧನೆ ಮಾಡಿಕೊಳ್ಬೋದು. ಮಂತ್ರಸಿದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಏಕೈಕವಾದಂತಹ ಒಂದು ಪರಮ ಪವಿತ್ರವಾಗಿರ್ತಕ್ಕಂಥ ಸ್ಥಳವೇ ಈ ಕೊಡಚಾದ್ರಿ.
ಕೊಡಚಾದ್ರಿ ಬೆಟ್ಟದಲ್ಲಿರ್ತಕ್ಕಂಥ ಒಂದೊಂದು ವನಸರಿಯು ಒಂದೊಂದು ಗಿಡಮರಗಳು ಹೇಳುತ್ತೆ ಬೀಜಾಕ್ಷರಿ ಮಂತ್ರವನ್ನು. ಒಂದೊಂದು ಆಸ್ಥಾನದಲ್ಲೂ ಅಷ್ಟೇ ಶಕ್ತಿಗಳಿರ್ತಕ್ಕಂಥದ್ದು. ಅಂತಹ ಶಕ್ತಿಯುತವಾದಂತಹ ಸಾನ್ನಿಧ್ಯ ತಾಯಿ ಮೂಕಾಂಬಿಕೆಳ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ. ಅಮ್ಮ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೇಂ ಶರಣ್ಯೇ ತ್ರಿಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭಗವತಿ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಮಹಾಕಾಳಿ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಮೂಕಾಂಬಿಕಾಯ ನಮಃ. ಓಂ ಶ್ರೀಂ ಮೂಕಾಂಬಿಕಾಯ ನಮಃ. ಓಂ ಶ್ರೀಂ ಮೂಕಾಂಬಿಕಾಯ ನಮಃ. ಸೌಪರ್ಣಿಕಾ ತೀರವಾಸಿನಿ ದೇವಿ ಶುಭದಾಯಿ ಮೂಕಾಂಬಿಕೆ. ಕ್ಷೀರದೆ ಪ್ರತಿನಿತ್ಯ ಅಭಿಷೇಕ ಭಗವತಿ ನಿನಗಾಗಿ ನಾ ಮಾಡುವೆ. ಭಕ್ತಿಯ ಕ್ಷೀರದೆ ಪ್ರತಿನಿತ್ಯ ಅಭಿಷೇಕ ಭಗವತಿ ನಿನಗಾಗಿ ನಾ ಮಾಡುವೆ. ಭುವಿಯನೆ ದಿವಿಗೈದ ಕರುಣಾಮಯಿ ನಿನ್ನ ಮಮತೆಯ ಅಲೆಯಲ್ಲಿ ತೇಲಾಡುವೆ. ನಿನ್ನ ಮಡಿಲಲ್ಲಿ ಸ್ವರ್ಗವನ ಕಾಣುವೆ. ಸೌಪರ್ಣಿಕಾ ತೀರವಾಸಿನಿ ದೇವಿ ಶುಭದಾಯಿ ಮೂಕಾಂಬಿಕೆ. ಜನನಿಯ ಸನ್ನಿಧಿಯಲ್ಲಿ ತ್ರಿಕರಣ ಶುದ್ಧನು ನಾನಾಗುವೆ. ತ್ರಿಭುವನ ಜನನಿಯ ಸನ್ನಿಧಿಯಲ್ಲಿ ತ್ರಿಕರಣ ಶುದ್ಧನು ನಾನಾಗುವೆ. ತ್ರಿಯಂಬಕ್ಕೆ ದೇವಿ ನಾರಾಯಣೀಯ ತ್ರಿಕಾಲ ಸ್ಮರಣೆಯ ನಾ ಮಾಡುವೆ. ತಾಯಿ ತ್ರಿನೇತ್ರ ಪ್ರಿಯಳನು ಸ್ತುತಿ ಮಾಡುವೆ. ಸೌಪರ್ಣಿಕಾ ತೀರವಾಸಿನಿ ದೇವಿ ಶುಭದಾಯಿ ಮೂಕಾಂಬಿಕೆ. ಸಾರಸಮುಖಿ ಶಿವೇ ಹರಿನಾಕ್ಷಿ ಮಾತೆ ಶಿವಕಾಮಿ ಶ್ರೀ ಗೌರಿ ಜಗದಂಬಿಕೆ. ನಿನ್ನ ಚರಣಾಂಬುಜಕ್ಕೆ ಮಾಲಿಕೆ. ಸೌಪರ್ಣಿಕಾ ತೀರವಾಸಿನಿ ದೇವಿ ಶುಭದಾಯಿ ಮೂಕಾಂಬಿಕೆ. ಸಂಸಾರಾರ್ಣವನಾಶನ ಶಾಶ್ವತ ಸಾಧು ಹೃದಿ ಪ್ರಿಯವಾಸ ಶಿವ. ಸಂಸಾರಾರ್ಣವನಾಶನ ಶಾಶ್ವತ ಸಾಧು ಹೃದಿ ಪ್ರಿಯವಾಸ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ರಾಮೇಶ್ವರ ರಮಣೀಯ ಮುಖಾಂಬುಜ ಸೋಮೇಶ್ವರ ಸುಕೃತೇ ಶಿವ. ರಾಮೇಶ್ವರ ರಮಣೀಯ ಮುಖಾಂಬುಜ ಸೋಮೇಶ್ವರ ಸುಕೃತೇ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ
शंकर सर्वजनेन शिवा गंगागिरि सुत वल्लभ गुणहित शंकर सर्वजनेन शिवा सांब सदा शिव सांब सदा शिव सांब सदा शिव सांब शिव सांब सदा शिव सांब सदा शिव सांब सदा शिव सांब शिव मन्मथनाशन मधुपान प्रिय सुंदर पर्वतवास शिव मन्मथनाशन मधुपान प्रिय सुंदर पर्वतवास शिव सांब सदा शिव सांब सदा शिव सांब सदा शिव सांब शिव सांब सदा शिव सांब सदा शिव सांब शिव सांब शिव पन्नग भूषण पार्वती नायक परमानंद परेश शिवा पन्नग भूषण पार्वती नायक परमानंद परेश शिवा सांब सदा शिव सांब सदा शिव सांब सदा शिव सांब शिव सांब सदा शिव सांब सदा शिव सांब सदा शिव सांब शिव शिवाय गुरवे नमः सर्वमंगलमांगल्ये शिवे सर्वार्थ साधिके शरण्ये त्र्यंबके गौरी नारायणी नमोस्तुते जगतः पितरो वंदे पार्वती परमेश्वर अंत हेळुत्ते जगत्तिगे तंदे तायिगळु पार्वती मत्ते परमेश्वरनु ಹಾಗೆ ಕಲೋ ದುರ್ಗಾ ವಿನಾಯಕ ಅಂತ ಆಗಮಶಾಸ್ತ್ರದಲ್ಲಿ ಹೇಳ್ತದೆ. ಕಲಿಯುಗದಲ್ಲಿ ದುರ್ಗೆ ಮತ್ತು ವಿನಾಯಕನ ಆರಾಧನೆ ಮಾಡೋದರಿಂದ ದೀರ್ಘ ಫಲ ಸಿಗ್ತದೆ, ಪ್ರಾಶಸ್ತ್ಯ ಸಿಗ್ತದೆ, ಹೆಚ್ಚು ಪ್ರಾಶಸ್ತ್ಯ ಉತ್ತಮ ಫಲ ಸಿಗ್ತದೆ, ಶೀಘ್ರ ಫಲ ಸಿಗ್ತದೆ ಅಂತ ಹೇಳ್ತೇವೆ. ಅದನ್ನೆಲ್ಲ ನಾವು ನೋಡುವಂತಹ ಒಂದು ಸನ್ನಿಧಾನ ಇದು ಕೊಡಚಾದ್ರಿ. ಕೊಡಚಾದ್ರಿಯಲ್ಲಿ ಮುಖ್ಯ ದೇವಸ್ಥಾನ ಇದು. ಇಲ್ಲಿ ಪಂಚಮುಖ ಗಣಪತಿ, ಮಧ್ಯ ಶಿವಲಿಂಗ, ಆನಂತರ ತಾಯಿ ಪಾರ್ವತಿ ಮಹೇಶ್ವರಿ, ತಂದೆ ತಾಯಿ ಮತ್ತು ಮಗುವಿನ ಒಂದು ಇದು ಸನ್ನಿಧಾನ. ಶ್ರೀ ಕೊಲ್ಲೂರು ಮೂಕಾಂಬಿಕೆ ಮೂಲ ಸ್ವರೂಪ ಅಂತ ಪಾರ್ವತಿ. ಒಂದನೇ ಯುಗದಲ್ಲಿ ಸಪ್ತಋಷಿಗಳು ಹಿಮಾಲಯದಲ್ಲಿ ಚಂದನಗಿರಿ ಅಂತ ಅಲ್ಲಿ ಪ್ರತಿಷ್ಠಾಪಿಸಿದರು. ಲೋಕಕ್ಷೇಮಕ್ಕೋಸ್ಕರ ಅವರು ಪ್ರಾರ್ಥನೆ ಮಾಡಿದರು ಅಂತ. ಒಂದು ಯುಗ ಅಲ್ಲೇ ಇರ್ತದೆ ಹಿಮಾಲಯದಲ್ಲಿ. ತಿರುಗಾ ಎರಡನೇ ಯುಗದಲ್ಲಿ ರಾಮರಾವಣ ಯುದ್ಧ ಕಾಲದಲ್ಲಿ ಸಂಜೀವನಿಗೋಸ್ಕರ ಹಿಮಾಲಯ ಹೋಗ್ಬಿಟ್ಟು ಹನುಮಾನ್ ಸಂಜೀವನಿ ಸಿದ್ಧ ಪರ್ವತವನ್ನು ಹಿಡ್ಕೊಂಡು ಲಂಕೆಗೆ ಬಂದು ಅಲ್ಲಿ ಅವಶ್ಯಕತೆ ಮುಗಿಸಿ ತಿರುಗಿಕೊಂಡು ಹೋಗಲಿಕ್ಕಿದ್ರೆ ಆ ಪರ್ವತದ ಒಂದು ತುಣುಕು ಕುಡಿ ಭಾಗ ಬೀಳುತ್ತದೆ ಅಂತ, ಅದೇ ಕುಡಚಾದ್ರಿ ಅಂತ ಪ್ರಸಿದ್ಧಿಯಾಯಿತು. ಅಲ್ಲಿರುವಂತಹ ಋಷಿಮುನಿಗಳು, ದಿವ್ಯ ಔಷಧಿಗಳು, ತೀರ್ಥಗಳು ಎಲ್ಲ ಈ ಬೆಟ್ಟದಲ್ಲಿದೆ ಅಂತ ಸಂಕಲ್ಪ. ಮತ್ತೆ ಮೂರನೇ ಯುಗದಲ್ಲಿ ಕೋಲ ಮಹರ್ಷಿಯು ಇಲ್ಲಿ ಬಂದು ದೇವಿಯನ್ನು ಸ್ತುತಿ ಮಾಡ್ತಾರೆ ಮೂಕಾಸುರನ ವಧೆಗೋಸ್ಕರ. ಅವಾಗ ದೇವಿ ಅವರಿಗೆ ಅಭಯ ಕೊಟ್ಬಿಟ್ಟು ಕೋಲವನ ಅಂತ ಅಲ್ಲಿ ಹೋಗಿ ಮೂಕಾಸುರ ಅಂತ ರಾಕ್ಷಸನ ವಧೆ ಮಾಡಿದ್ರಿಂದ ಅಲ್ಲಿ ಮೂಕಾಂಬಿಕಾ ಅಂತ ಪ್ರಸಿದ್ಧಿ ಆದ್ಲು. ಕೊಂದವೂರು ಕೊಲ್ಲೂರು ಅಂತ ದೇವಿ ಇಲ್ಲಿಂದ ಹೋದದ್ರಿಂದ ಇಲ್ಲಿ ತಾಯಿಯ ಮೂಲ ಸ್ವರೂಪ ಇರುವಂತದ್ದು ಅಂತ ಇತಿಹಾಸ. ಮತ್ತೆ ಕಲಿಯುಗದಲ್ಲಿ ದಕ್ಷಿಣ ಭಾರತ ಯಾತ್ರೆಯಲ್ಲಿ ಆದಿಶಂಕರಾಚಾರ್ಯರು ಸಹ ಇಲ್ಲಿ ಬಂದು ದೇವಿಯನ್ನ ವಿದ್ಯೆ ಬುದ್ಧಿ ಮತ್ತೆ ಸರ್ವೇಶ್ವರಕ್ಕೋಸ್ಕರ ಸ್ತುತಿ ಮಾಡ್ತಾರೆ, ದೇವಿ ಸಾಕ್ಷಾತ್ಕಾರ ಆಗ್ತದೆ. ಈ ರೀತಿ ನಾಲ್ಕು ಯುಗದ ಒಂದು ಇತಿಹಾಸ ಇದೆ. ಒಂದನೇ ಯುಗದಲ್ಲಿ ಸಪ್ತಋಷಿಗಳು ಲೋಕಕ್ಷೇಮಕ್ಕೋಸ್ಕರ, ಎರಡನೇ ಯುಗದಲ್ಲಿ ರಾಮಾದಿಗಳು ರಾವಣಾದಿಗಳ ವಧೆಗೆ ಮತ್ತೆ ಸಂಜೀವಿನಿಗೋಸ್ಕರ, ಮೂರನೇ ಯುಗದಲ್ಲಿ ಮೂಕಾಸುರನ ವಧೆಗೆ ಕೋಲ ಮಹರ್ಷಿಯವರು, ಮತ್ತೆ ಕಲಿಯುಗದಲ್ಲಿ ಆದಿಶಂಕರಾಚಾರ್ಯರು ವಿದ್ಯೆ ಬುದ್ಧಿ ಮತ್ತೆ ಸರ್ವ ಐಶ್ವರ್ಯಕ್ಕೋಸ್ಕರ ಸ್ತುತಿ ಮಾಡಿದಂತಹ ಒಂದು ಪುಣ್ಯಕ್ಷೇತ್ರ ಇದು ಮೂಲಸ್ಥಾನ. ಆನಂತರದಲ್ಲಿ ಈ ಬೆಟ್ಟದಲ್ಲಿ ಒಟ್ಟು 64 ತೀರ್ಥಗಳುಂಟು. ಈ 64 ತೀರ್ಥಗಳು ಸಹ ಕೊಲ್ಲೂರಿನಲ್ಲಿ ಸೌಪರ್ಣಿಕೆಯಾಗಿ ಹರಿಯುತ್ತೆ ಅಂತ ಹೇಳ್ತದೆ ಇತಿಹಾಸದಲ್ಲಿ.
ಹಾಗೆ ಕೊಲ್ಲೂರಿಗೆ ತೀರ್ಥ ಮತ್ತೆ ಕ್ಷೇತ್ರ, ತೀರ್ಥ ಇಲ್ಲದೆ ಕ್ಷೇತ್ರ ಯಾವುದೂ ಆಗುದಿಲ್ಲ, ಅಲ್ಲಿಗೆ ತೀರ್ಥ ಮತ್ತೆ ಕ್ಷೇತ್ರ ಎರಡಕ್ಕೂ ಸಹ ಕೊಡಚಾದ್ರಿಯೇ ಮೂಲ ಮುಖ್ಯ ಅಂತ ಹೇಳ್ತದೆ. ಈ ದಿನದ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವಂತಹ ಸಮಯ ಇದಾಗಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಸೋಮವಾರ ಬೆಳಿಗ್ಗೆ 8 ಗಂಟೆಗೆ ಇದೆ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ. ನಮಸ್ತೆ.